ನಮಸ್ಕಾರ ಗೆಳೆಯರೇ, ಭಾರತದ ಅತಿದೊಡ್ಡ ಎಜುಕೇಷನ್ ಪ್ಲಾಟ್ಫಾರ್ಮ್ ಅನ್ಯಕಡೆಮಿಗೆ ಸ್ವಾಗತ. ನಾನು ದೇವರಾಜ್ ವೀಕನ. ಇವತ್ತಿಗೆ ನಮ್ಮ ಜೊತೆ ಜಾಯ್ನ್ ಆಗ್ತಾ ಇರೋದು ಅತಿಥಿ ರಮ್ಯಾ ಟಿ ಅವರು. ಇವರು ಮೊದಲಿಗೆ ತಮ್ಮ ಸ್ಪರ್ಧಾತ್ಮಕ ಜರ್ನಿಯನ್ನು ಸ್ಟಾರ್ಟ್ ಮಾಡೋದು ಪೊಲೀಸ್ ಕಾನ್ಸ್ಟೇಬಲ್ ಆಗಿ, ನಂತರ ಇವರು ಅಸಿಸ್ಟೆಂಟ್ ಕಮಿಷನರ್ ವರೆಗೂ ಆಗಿದ್ದಾರೆ. 2017ರಿಂದ ಅವರು ಅಸಿಸ್ಟೆಂಟ್ ಕಮಿಷನರ್ ಆಗಿ ಕಾರ್ಯವನ್ನು ನಿರ್ವಹಿಸೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾದ್ರೆ ಇವರ ಪಿಸಿ ಟು ಎಸಿ ಜರ್ನಿ ಯಾವ ರೀತಿಯಾಗಿತ್ತು ಮತ್ತು ಅದರಿಂದ ನಾವು ಏನೇನು ಕಲಿಬಹುದು, ಮತ್ತು ಅವರು ಕೆಲವೊಂದು ಸ್ಟ್ರಾಟಜಿಗಳನ್ನ ಕೂಡ ಹೇಳ್ತಾರೆ, ನೋಡೋಣ ಬನ್ನಿ ಗೆಳೆಯರೆ. ನಮಸ್ಕಾರ ಮೇಡಮ್, ವೆಲ್ಕಮ್ ಟು ಅನ್ ಅಕಾಡೆಮಿ. ಕಂಗ್ರ್ಯಾಚುಲೇಷನ್ಸ್ ಕಂಗ್ರ್ಯಾಚುಲೇಷನ್ಸ್ ಎಸಿಟಿ ಆಗಿ ನೀವು ಜಾಯಿನ್ ಆಗಿದ್ದೀರಿ 2014ರಲ್ಲಿ, ಅಂಡ್ 17ರಲ್ಲಿ ನೀವು ಆಲ್ರೆಡಿ ಜಾಯಿನ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಿ. ತಮ್ಮ ಬಾಲ್ಯ ಮತ್ತು ಹಿನ್ನೆಲೆ ಬಗ್ಗೆ ಒಂದು ಬ್ರೀಫ್ ಇಂಟ್ರೊಡಕ್ಷನ್ ಅನ್ನು ಕೊಡಿ ಮೇಡಮ್ ಮೊಟ್ಟ ಮೊದಲಿಗೆ. ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲಾಗಿ ಅನ್ನ ಅಕಾಡೆಮಿ ಅವರು ಈ ಒಂದು ಇಂಟರ್ವ್ಯೂನ ಮಾಡೋದಕ್ಕೋಸ್ಕರ ಈ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಅವ್ರಿಗೂ ಮತ್ತೆ ಇಲ್ಲಿ ಹೋಸ್ಟ್ ಮಾಡಿರ್ತಕ್ಕಂತ ದೇವರಾಜ್ ಅವ್ರಿಗೂ, ಮತ್ತೆ ಈ ವಿಡಿಯೋನ ಯಾರು ನೋಡಿ ಅದರ ಒಂದು ಏನು ಪ್ರಯೋಜನವನ್ನ ಪಡಬೇಕಂತ ಇರ್ತಕ್ಕಂಥ ಆಕಾಂಕ್ಷೆಗಳು ಎಲ್ರಿಗೂ ಕೂಡ ನಾನು ಒಂದು ನಮಸ್ಕಾರಗಳನ್ನ ತಿಳಿಸ್ತಾ ನನ್ನ ಕಿರು ಪರಿಚಯ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ರಮ್ಯಾ. ನಾನು ಈಗ ಪ್ರೆಸೆಂಟ್ ಅಸಿಸ್ಟೆಂಟ್ ಕಮಿಷನರ್ ಆಫ್ ಕಮರ್ಷಿಯಲ್ ಟ್ಯಾಕ್ಸಸ್ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಊರು ಬಂದು ತವಕದಳ್ಳಿ ಗ್ರಾಮ, ಬಿಜುವಾರ ಪೋಸ್ಟ್, ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ. ನನ್ನ ತಂದೆ ಬಸವರಾಜು, ತಾಯಿ ಚಿದ್ರಂಗಮ್ಮ, ಒಬ್ರು ಅಣ್ಣ ಮತ್ತೆ ಒಬ್ರು ಅಕ್ಕ ಇರ್ತಾರೆ. ಇದಾದ್ಮೇಲೆ ನಾನು ಗ್ರಾಮೀಣ ಪ್ರದೇಶದಲ್ಲಿ ಜನಿಸಿದಾದ್ಮೇಲೆ ನನ್ನ ಊರಿನಲ್ಲೇನೆ 1-7 ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ 1-7 ಶಿಕ್ಷಣ ಮುಗಿಸ್ತೀನಿ. ಅದಾದ್ಮೇಲೆ 8ರಿಂದ 10 ವರೆಗೆ ಪಕ್ಕದೂರಲ್ಲಿ ಶಿಕ್ಷಣವನ್ನ ಮುಗಿಸಿ, ದೆನ್ PUCಗೆ ನಾನು ನಮ್ಮ ಅಜ್ಜಿ ಊರಿಗೆ ಅಂದ್ರೆ ತುಮಕೂರಿಗೆ ನಿಯರ್ ಇರುತ್ತೆ ಅದು, ಅಲ್ಲಿಗೆ ಸೇರ್ಕೊ ಅಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ತುಮಕೂರಲ್ಲಿ ಎಂಪ್ರೆಸ್ PU ಕಾಲೇಜಲ್ಲಿ PU ಮುಗಿಸ್ತೀನಿ. ಅದಾದ್ಮೇಲೆ DEd ಅಂದ್ರೆ TCH ಅಂತ ಇತ್ತಲ್ಲ, ಆ ಒಂದು ಡಿಪ್ಲೊಮಾ ಇನ್ ಎಜುಕೇಶನ್ ಅಂತ ಅದು ಬದಲಾಗಿರುತ್ತೆ, ಅಲ್ಲಿಗೆ DEd ಗೆ ಸೇರ್ಕೊಂತೀನಿ. ಈ DEd ಸೆಕೆಂಡ್ ಇಯರ್ ಅಲ್ಲಿ ಇರುವಾಗ ನಮ್ಮ ಸ್ನೇಹಿತರ ಒಂದು ಮಾರ್ಗದರ್ಶನ ಮತ್ತೆ ಅವ್ರ ಹೆಲ್ಪ್ ಮೂಲಕ ಈ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಅರ್ಜಿ ಸಲ್ಲಿಸಿ ಅಲ್ಲಿಂದ ಈ ಒಂದು ವೃತ್ತಿ ಜೀವನ ಅನ್ನೋದು ಪ್ರಾರಂಭ ಆಗ್ತಾ ಹೋಗುತ್ತೆ. ಮೇಡಮ್, ಮೊಟ್ಟ ಮೊದಲು ತಾವು ಕಾನ್ಸ್ಟೇಬಲ್ ಆಗಿ ಜಾಯ್ನ್ ಆಗಿದ್ರಿ, ಇವಾಗ ಅಸಿಸ್ಟೆಂಟ್ ಕಮಿಷನರ್ ಆಗಿ ಸೆಲೆಕ್ಟ್ ಆಗಿದ್ರಿ. ಈ ಪೂರ್ತಿ ಪಿಸಿ ಟು ಎಸಿ ನಿಮ್ಮ ಈ ಪೂರ್ಣ ಜರ್ನಿ ಬಗ್ಗೆ ತಾವು ಏನ ಅನಿಸಿಕೆಯನ್ನ ಹೇಳ್ತೀರಿ ಮೇಡಮ್? ಖಂಡಿತ. ಅವತ್ತು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ರಿಚರ್ಡ್ ಸೈಮನ್ ಅಂತ ಇದ್ರು, ಅವರು ನನಗೆ DEd ಅಲ್ಲಿ ಇರ್ಬೇಕಾದ್ರೆ ಅವಾಗ ಮ್ಯಾನ್ಯುಯಲ್ ಅಲ್ಲಿ ಸಬ್ಮಿಟ್ ಮಾಡ್ಬೇಕಿತ್ತು ಅಪ್ಲಿಕೇಶನ್, ಈ ತರ ಆನ್ಲೈನ್ ಅಲ್ಲಿ ಸಬ್ಮಿಟ್ ಅವಕಾಶ ಆ ಪ್ರೆಸೆಂಟ್ ಸಿನಾರಿಯೋದಲ್ಲಿ ಇರ್ಲಿಲ್ಲ. ಅವ್ರೇನ್ ಮಾಡ್ತಾರೆ, ನನ್ನ ಕೈಯಲ್ಲಿ ಸಿಗ್ನೇಚರ್ ಮಾಡಿಸ್ಕೊಂಡು ಅಪ್ಲಿಕೇಶನ್ ತಂದು ಸಬ್ಮಿಟ್ ಮಾಡಿ ವಾಪಸ್ ಬೆಂಗಳೂರಿಂದ ತುಮಕೂರಿಗೆ ವಾಪಸ್ ಬರ್ತಾರೆ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅದನ್ನ ಮನೆಯವ್ರಿಗೂ ಕೂಡ ಗೊತ್ತಿರಲ್ಲ ನಾನು ಈ ತರ ಅಪ್ಲಿಕೇಶನ್ ಹಾಕಿರ್ತೀನಿ ಅಂತ. ಅಲ್ಲಿಂದ ಫಸ್ಟ್ ಫಿಸಿಕಲ್ ಗೆ ಕಾಲ್ ಲೆಟರ್ ಬರುತ್ತೆ, ಸಾರಿ ಫಸ್ಟ್ ರಿಟರ್ನ್ ಎಕ್ಸಾಮ್ ಕಾಲ್ ಲೆಟರ್ ಬರುತ್ತೆ, ರಿಟರ್ನ್ ಎಕ್ಸಾಮ್ ಕ್ಲಿಯರ್ ಮಾಡ್ತೀವಿ. ಅದಾದ್ಮೇಲೆ ಅದು ಬೆಂಗಳೂರು ಏನಂತಾನು ಗೊತ್ತಿಲ್ಲ ನನ್ಗೆ, ಬೆಂಗಳೂರು ಅದೇ ಫಸ್ಟ್ ಬಾರಿ ನನ್ ಗೊತ್ತಿಲ್ಲೇ ಗೊತ್ತೂ ಇರ್ಲಿಲ್ಲ. ಆಮೇಲೆ ನನ್ನ ಫ್ರೆಂಡ್ಸ್, ನಾನು ಹಾಸ್ಟೆಲ್ ಅಲ್ಲಿ ಇದ್ನಲ್ಲ BCM ಹಾಸ್ಟೆಲ್ ಅಲ್ಲಿ, ಫ್ರೆಂಡ್ಸ್ ಗಳ ಸಹಾಯದಿಂದ ಬಂದು ಎಕ್ಸಾಮ್ ಬರೆದು ವಾಪಸ್ ಹೋಗ್ತೀನಿ. ಅದಾದ್ಮೇಲೆ ರಿಟರ್ನ್ಸ್ ಎಕ್ಸಾಮ್ ಆದ್ಮೇಲೆ ಫಿಸಿಕಲ್ ಎಕ್ಸಾಮ್ಗೆ ಕಾಲ್ ಮಾಡ್ತಾರೆ. ಫಿಸಿಕಲ್ ಎಕ್ಸಾಮ್ ನಮ್ಗೇನಂತ ಕಷ್ಟ ಇರ್ಲಿಲ್ಲ, ಬಿಕಾಸ್ ನಾವೆಲ್ಲ ಅಲ್ಲಿಲೇ ಹುಟ್ಟಿ ಬೆಳೆದಿದ್ರಿಂದ ಫಿಸಿಕಲ್ ಎಕ್ಸಾಮ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ. ನನ್ನ ಪಾಡಿನ DEd ಓದ್ತಾ ಇದ್ದೆ, ಇದೆಲ್ಲ ಆಗಿತ್ತು. ಅದಾದ್ಮೇಲೆ ಕಾಲ್ ಲೆಟರ್ ಮನೆಗೆ ಬರುತ್ತೆ, ನೀವು ಇಂಥ ದಿವಸ ಬಂದು ಜಾಯ್ನ್ ಆಗ್ಬೇಕು. ಅವಾಗ ನಮ್ಮ ಮನೆಯವ್ರಿಗೆ ಗೊತ್ತಾಗುತ್ತೆ ನೀವು ಈ ಎಕ್ಸಾಮ್ ಅಂದ್ರೆ ಈ ಪೋಸ್ಟ್ ಗೆ ಸೆಲೆಕ್ಟ್ ಆಗಿದ್ಯಾ ಅಂತ. ಅವಾಗ ಚರ್ಚೆ ಸ್ಟಾರ್ಟ್ ಆಗುತ್ತೆ, ಈ ಡಿಪಾರ್ಟ್ಮೆಂಟ್ ಕಳಿಸ್ಬೇಕಾ ಬೇಡವಾ ಫಸ್ಟ್ ಆಫ್ ಆಲ್, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಡಿಸ್ಕಷನ್. ಆಮೇಲೆ ಸ್ನೇಹಿತರು ಸಂಬಂಧಿಕರು ಎಲ್ಲ ಕಳಿಸಿ ಏನಾಗಲ್ಲ ಏನಾಗ್ತಾರೆ ಇಲ್ಲ ಹಾಗೆ ಅಂತ ಹೇಳಿದ್ಮೇಲೆ ಸರಿ, ಅಲ್ಲಿಂದ 2017 March 13 ಬಂದು ಸೇವೆಗೆ ಜಾಯ್ನ್ ಆಗ್ತೀವಿ. ಅಲ್ಲಿಂದ ಇಲ್ಲಿವರೆಗೆ 13 ವರ್ಷಗಳ ಒಂದು ಸತತ ಪಯಣ ನಡೀತಾ ಸಾಗಿದೆ. ಅದಾದ್ಮೇಲೆ ನಮ್ಗೆ ಟ್ರೈನಿಂಗ್ ಗೆ DEd ಇದು ಧಾರವಾಡಕ್ಕೆ ಕಳಿಸ್ತಾರೆ, WPC ಟ್ರೈನಿಂಗ್ ಗೆ. ಅಲ್ಲಿ ಹೋದಾಗ ಮತ್ತೆ ಫ್ರೆಂಡ್ಸ್ ಎಲ್ಲ ಇರ್ತೀವಿ, ಒಂದು 200 ಜನ ಎಲ್ಲ ಆಗ್ತಾನೆ PU ಡಿಗ್ರಿ ಎಲ್ಲ ಮುಗ್ದಿರೋರು, MA ಎಲ್ಲ ಮುಗ್ದಿರೋರು ಸಿಗ್ತಾರೆ.
ಸೊ ನಾನು ಯಾಕೆ ಮತ್ತೆ ಡಿಗ್ರಿ ಕಂಟಿನ್ಯೂ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅಲ್ಲೇ ಕೆ ಎಸ್ ಓ ಯುನಲ್ಲಿ ಒಂದು ಬ್ರಾಂಚ್ ಇರುತ್ತೆ ಅಲ್ಲೇ ಧಾರವಾಡದಲ್ಲಿ, ಅಲ್ಲೇ ಹೋಗಿ ಜಾಯ್ನ್ ಆಗ್ಬಿಟ್ಟು ಆ ವರ್ಷನು ವೇಸ್ಟ್ ಮಾಡಕ್ ಹೋಗ್ಲಿಲ್ಲ, ಅಲ್ಲೇ ಜಾಯ್ನ್ ಆಗ್ಬಿಡ್ತೀವಿ. ಅಲ್ಲಿಂದ ಬಂದು ಅಲ್ಲಿನೂ ಅಲ್ಲಿಂದ ಬಂದಾದ್ಮೇಲೆ ಬೆಂಗಳೂರಿಗೆ ನಾವು ಬಿ ಸಿ ಪಿ ಅಂತ ಸೆಲೆಕ್ಟ್ ಆಗಿರ್ತೀವಿ, ಬೆಂಗಳೂರು ಸಿಟಿ ಪೊಲೀಸ್ ಅಂತ. ಸೊ ಬೆಂಗಳೂರಿಗೆ ವಾಪಸ್ ಬರ್ತೀವಿ ಡ್ಯೂಟಿಗೆ, ಒಂದು 10 ತಿಂಗಳು ಟ್ರೈನಿಂಗ್ ಮುಗಿದ್ಮೇಲೆ ಬಂದಾದ್ಮೇಲೆ ಇಲ್ಲಿ ಎಕ್ಸಾಮ್ಸ್ ಬರೆದು 3 ವರ್ಷ ಡಿಗ್ರಿ ಕಂಪ್ಲೀಟ್ ಆಗುತ್ತೆ. ಆ ಡಿಗ್ರಿ ಕಂಪ್ಲೀಟ್ ಆಗೋಕ್ಕೂ ಮುಂಚೆನೆ ವಾಪಸ್ಸಿಗೆ ಬಂದ್ಮೇಲೆ ಮತ್ತೆ ಬೆಂಗಳೂರು ಹೊಸದು ಒಂದು ಮೆಜೆಸ್ಟಿಕ್ ಗೊತ್ತಿಲ್ಲ, ಏನೇನು ಗೊತ್ತಿಲ್ಲ, ಹಾಗೆ ಹಾಗೆ ಒಂದ್ 2-3 ತಿಂಗಳು ಎಲ್ಲ ಸೆಟ್ರೇಟ್ ಆಗುತ್ತೆ. ಆಮೇಲೆ ಮತ್ತೆ ಅಕ್ಕಪಕ್ಕದವ್ರೆಲ್ಲ ಒಂದು ಫ್ರೆಂಡ್ಸ್ ಅವರೆಲ್ಲ ಮತ್ತೆ ಯಾಕೆ ಕೋಚಿಂಗ್ ಸೇರ್ಬಾರ್ದು ಹಾಗೆ ಹೀಗೆ ಡಿಸ್ಕಷನ್ ಸ್ಟಾರ್ಟ್ ಆಗುತ್ತೆ. ಸೊ ಹಾಗೇನ್ ಮಾಡ್ತೀವಿ, ಆಯ್ತು ಕೋಚಿಂಗ್ ಜೊತೆ ಒಂದ್ ಕಡೆ ಜಾಬ್, ಒಂದ್ ಕಡೆ ಡಿಎಡ್ ಇನ್ನು ಡಿಗ್ರಿ ಕರೆಸ್ಪಾಂಡೆನ್ಸ್ ನಡೀತಾ ಇದೆ. ಸರಿ ಅನ್ಬಿಟ್ಟು ಆಗ್ಲೇನೆ ಕೋಚಿಂಗ್ ಸೇರ್ತೀನಿ. ಸ್ಪರ್ಧಾ ವಿಜೇತದಲ್ಲಿ ಫಸ್ಟ್ ಸೇರ್ಕೊಂಡಿದ್ದಂತಹ ಸಂಸ್ಥೆ ಅದು ಬೇಸಿಕ್ಸ್ ನಾಲೆಡ್ಜ್ಗೋಸ್ಕರ ಬೆಳಗ್ಗೆ 5-5:30 ಮನೆಯಿಂದ ಹೊರಟ್ರೆ ವಿತ್ ಯೂನಿಫಾರ್ಮ್, ಅದ್ ನಮ್ಗೊಂದು ರಕ್ಷೆ ತರನು ಇತ್ತು ಬಿಡಿ. ಯೂನಿಫಾರ್ಮ್ ಇದ್ರೆ ನಮ್ಗೆ ಯಾರು ಗೌರವನು ಕೊಡ್ತಿದ್ರು ನಮ್ಮ ತಂಟೆಗೆ ಬರ್ತಾ ಇರ್ಲಿಲ್ಲ. ಆ ಒಂದು ಕತ್ಲಲ್ಲಿ 5:30-6 ಗಂಟೆ ಟೈಮಲ್ಲಿ ಹೇಳ್ತಾ ಇರೋದು. ಅಲ್ಲಿಂದ ಹೊರಟು ಯಲಹಂಕ ಟು ವಿಜಯನಗರ ಕ್ಲಾಸಸ್ ಅಟೆಂಡ್ ಮಾಡಿ ಹೋಗಿ 8:30-9 ಗಂಟೆಗೆ ವಾಪಸ್ ಡ್ಯೂಟಿಗೆ ಬಂದು ಮತ್ತೆ ಸಂಜೆ 7:30-8 ಗಂಟೆ ಎಷ್ಟತ್ತಾಗತ್ತೆ ಅಂತ ಹೇಳಕ್ ಆಗ್ತಿರ್ಲಿಲ್ಲ ನಮ್ ಡಿಪಾರ್ಟ್ಮೆಂಟ್ ಅಲ್ಲಿ. ವಾಪಸ್ ರುಟೀನ್ ಮನೆಗೆ ಹೋಗ. ಈ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನಾನು ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದ್ರೆ ಶಿಕ್ಷಕರ ತರ ಆಗ್ಲಿ ಲೆಕ್ಚರರ್ಸ್ ತರ ಆಗ್ಲಿ ನಾನು 10 ಗಂಟೆಗೆ ಹೋಗಿ 5 ಗಂಟೆ ಮುಗಿಯುತ್ತೆ 3 ಗಂಟೆ ಮುಗಿಯುತ್ತೆ ಅಂತ ಎಕ್ಸಾಕ್ಟ್ ಟೈಮ್ ಎಲ್ಲೂ ಹೇಳಕ್ ಆಗಲ್ಲ. ಒಂದ್ ದಿವಸ 6 ಗಂಟೆಗೆ ಡ್ಯೂಟಿ ಇರುತ್ತೆ, ಒಂದ್ ದಿವಸ ಲೇಡಿ ಅಪರಾಧಿಗಳನ್ನ ಅರೆಸ್ಟ್ ಮಾಡಿದ್ರೆ 24 ಅವರ್ಸ್ ಡ್ಯೂಟಿ ಇರುತ್ತೆ. ಆ ಒಂದು ಸಿಚುಯೇಷನ್ ಅಲ್ಲೂ ನೀವು ಧೃತಿಗೆಡದೆ ಒಂದು ದೃಢ ನಿರ್ಧಾರ ಕೈಗೊಂಡ್ರೆ ಖಂಡಿತ ಯಶಸ್ಸು ಸಾಧ್ಯ ಅಂತ ನಾನು ಒಂದು ದಿನಚರಿನ ಕೇಳ್ತಾ ಇರ್ತಕ್ಕಂತ ಆಕಾಂಕ್ಷೆಗಳಿಗೆ ಹೇಳಕ್ ಇಷ್ಟಪಡ್ತೀನಿ. ಇದ್ ನಂತರ ಡಿಗ್ರಿ ಕಂಪ್ಲೀಟ್ ಆಗತ್ತೆ, ಹಂಗೆ ಕೋಚಿಂಗ್ ನಡೀತಾ ಇರುತ್ತೆ, ಕಡೆ ಕ್ಲಾಸಸ್ಗಳು. ಫಸ್ಟ್ ಟೈಮ್ FDSG ಕಾಲ್ ಆಗುತ್ತೆ, ನಾನಿನ್ನು ಫಸ್ಟ್ ಬೇಸ್ ಬಂದಿರೋದಲ್ವ ಅವಾಗ ಅಪ್ಲೈ ಮಾಡ್ತೀನಿ. ಫಸ್ಟ್ ಟೈಮ್ FDSD ಆಗ್ಲಿಲ್ಲ, ಯಾಕೆ ಅಂತ ಮತ್ತೆ ಪರಿಶೀಲನೆ ಮಾಡಿದ್ರೆ ಫಸ್ಟ್ ಪೇಪರ್ ಕಡಿಮೆ ಸ್ಕೋರ್ ಆಗ್ತಾ ಇದೆ. ಅಂದ್ರೆ ಫಸ್ಟ್ ಪೇಪರ್ GK, ಸೆಕೆಂಡ್ ಪೇಪರ್ ಕನ್ನಡ, ಕನ್ನಡ ಸ್ಕೋರ್ ಆಗ್ತಿದೆ. ಬಿಕಾಸ್ ಕನ್ನಡ ಮೀಡಿಯಂ ಅಲ್ಲಿ ನಾವು ಹುಟ್ಟಿ ಬೆಳೆದು ಕನ್ನಡ ಮೀಡಿಯಂ ಅಲ್ಲಿ ನಾವು ಬರ್ದಿರೋದ್ರಿಂದ ಕನ್ನಡ 80 ಮೇಲ್ ಸ್ಕೋರ್ ಆಗ್ತಿದೆ, ಇದು 50-60 ನಲ್ಲೇ ಬರ್ತಾ ಇದೆ. ಸೊ ಯಾಕೆ ಅನ್ಬಿಟ್ಟು ಮತ್ತೆ GK ನ ಇಂಪ್ರೂವ್ ಮಾಡ್ಕೊಳ್ಬೇಕಂತ ಅದರನ್ನೇ ಅವಾಗ ಮತ್ತೆ ಸಿಸ್ಟಮ್ಯಾಟಿಕ್ ಆಗಿ ಓದ್ಬೇಕಂತ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಮತ್ತೆ ಅಲ್ಲಿಂದ ಸಿಸ್ಟಮ್ಯಾಟಿಕ್ ಆಗಿ ಓದ್ಬೇಕಂತ ಸ್ಟಾರ್ಟ್ ಮಾಡ್ಕೊಂಡು ಮತ್ತೆ ಹೆಚ್ಚಿನ ಕೋಚಿಂಗ್ ತಗೊಂಡು ದೆನ್ KSSF ಕರ್ನಾಟಕ ಸ್ಟೇಟ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಅನ್ನೋದು ಒಂದು ಹುದ್ದೆ ಖಾಲಿ, ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಹುದ್ದೆ ಖಾಲಿ ಆಗುತ್ತೆ, ಅದ್ರಲ್ಲಿ ಅಪ್ಲೈ ಮಾಡ್ತೀನಿ. ಅದು ದೆನ್ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಕಾಲ್ ಆಗುತ್ತೆ. ಅದ್ರ ಮಧ್ಯೆ 2011 ಕೇಸ್ ಕಾಲ್ ಫಾರ್ ಮಾಡ್ತಾರೆ. ಆ ಒಂದು ಹುದ್ದೆ ಯಾವುದೇ ಹುದ್ದೆ ಆದ್ರೂ ಅಪ್ಲಿಕೇಶನ್ ಆಗ್ತಾ ಇದೆ, PDO ಆಗ್ಬೋದು, FDSD ಆಗ್ತಾ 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 ಈ ಕೆಲವೊಂದು ಹುದ್ದೆಗಳಲ್ಲಿ ಸೆಲೆಕ್ಟ್ ಆಗ್ತಾ ಬಂದೆ. ದೆನ್ KSSF ಸಬ್ ಇನ್ಸ್ಪೆಕ್ಟರ್ ಆಗಿ ಜಾಯ್ನ್ ಆದೆ, ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ಗೆ ಹೋದೆ. ದೆನ್ ಅಲ್ಲಿಂದ ಸೆಕೆಂಡ್ ಈ ಅಸಿಸ್ಟೆಂಟ್ ಕಮಿಷನರ್ ಕಮರ್ಷಿಯಲ್ ಟ್ಯಾಕ್ಸ್ ಹುದ್ದೆಗೆ ಬಂದಿದ್ದು. ಈಗ ಮಹಿಳೆಯರು ಅಂದ ತಕ್ಷಣ ಸ್ವಲ್ಪ ಜವಾಬ್ದಾರಿ ಜಾಸ್ತಿ, ಮನೇನ ನೋಡ್ಕೋಬೇಕು, ಆಫೀಸ್ನ ನೋಡ್ಕೋಬೇಕು, ಈ ತರ ಎಲ್ಲ ಇರುತ್ತೆ. ಅದೇ ರೀತಿ ಹೀಗೆ ಮಹಿಳೆಯರು ತುಂಬಾನೇ ಆಕಾಂಕ್ಷಿಗಳಿರ್ತಾರೆ, ನಾವು ಆ ರೀತಿ ಗೌರ್ಮೆಂಟ್ ಹುದ್ದೆಯನ್ನ ಪಡ್ಕೋಬೇಕು ಅನ್ನೋಂತ ಒಂದು ಆಕಾಂಕ್ಷಿಗಳಿರ್ತಾರೆ, ಅವ್ರಿಗೆ ತಾವ್ ಏನ್ ಹೇಳ್ಬೇಕು ಅಂತ ಇಷ್ಟಪಡ್ತೀರಿ ಮೇಡಮ್? ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಹೆಣ್ಮಕ್ಳು ಗಂಡ್ ಮಕ್ಳನ್ನ ಭೇದ ಭಾವ ಇರೋದೇ ಇಲ್ಲ. ಯಾಕೆಂದ್ರೆ ಹೆಣ್ಮಕ್ಳಿಗಾಗ್ಲಿ ಗಂಡ್ ಮಕ್ಳಿಗಾಗ್ಲಿ ಅದು ರಿಸರ್ವೇಶನ್ ಇದ್ದೇ ಇರುತ್ತೆ, ಬಟ್ ಹೆಣ್ಮಕ್ಳು ಕೂಡ GM ಅಲ್ಲಿ ತುಂಬಾ ಸ್ಕೋರ್ ಮಾಡಿ ತಗೊಳ್ತಾ ಇದಾರೆ. ಸೊ ಹೆಣ್ಮಕ್ಳು ಗಂಡ್ ಮಕ್ಳನ್ನ ಭೇದ ಭಾವ ಇಟ್ಕೊಳ್ಬಾರ್ದು. ನಾನು ಓದ್ತೀನಿ, ಏನಾದ್ರೂ ಒಂದು ಹುದ್ದೆ ಪಡಿತೀನಿ ಅನ್ನೋ ಒಂದು ಆಕಾಂಕ್ಷೆ ಇದ್ರೆ ಅವ್ರು ಒಂದು ಸತತ ಪ್ರಯತ್ನ, ಒಂದು ಗುರಿ ಇಟ್ಕೊಳ್ಬೇಕು. ಗುರಿ ಇಟ್ಕೊಂಡು ಪ್ರಯತ್ನ ಪಟ್ರೆ ಖಂಡಿತವಾಗ್ಲೂ ಅವ್ರು ಸಕ್ಸಸ್ ಆಗೇ ಆಗ್ತಾರೆ. ನಾವ್ ಹೆಣ್ಮಕ್ಳು ನಮ್ ಕೈಲಿ ಆಗಲ್ಲ, ನಮ್ ಫ್ಯಾಮಿಲಿ ಆಯ್ತು, ಮಕ್ಳು ಕಡೆ ಮನೆ ಜವಾಬ್ದಾರಿ ಅಂತ ಅದು ಇರುತ್ತೆ. ಆ ಜವಾಬ್ದಾರಿಗಳನ್ನ ನಿರ್ವಹಿಸ್ಬೇಕು, ಅದ್ರ ಜೊತೆ ನಾವೇನ್ ಅನ್ಕೊಂಡಿದೀವಿ ಆ ಗುರಿಗಳ ಕಡೆ ನಾವ್ ಮುನ್ನುಗ್ಲೇ ಬೇಕಾಗುತ್ತೆ. ಆಗ ಮಾತ್ರ ನಿಜ ಖಂಡಿತ ಯಶಸ್ಸು ಸಿಕ್ಕೇ ಸಿಗುತ್ತೆ. ಓಕೆ, ನಿಮಗೆ ಈ ಸ್ಪರ್ಧಾತ್ಮಕ ಜಗತ್ತಿಗೆ ಬರೋಕೆ ಮೊದಲಿಗೆ ಪ್ರೇರಣೆಯನ್ನ ನೀಡಿದವ್ರು ಯಾರು ಮೇಡಮ್?
ಹಾಗೇನಿಲ್ಲ, ನಾನು ಡಿ ಎಡ್ ಅಥವಾ ಅದೆಲ್ಲ ಮಾಡ್ಬೇಕಾದ್ರೆ ಸುಮ್ನೆ ಹಾಗೆ ನ್ಯೂಸ್ ಪೇಪರ್ ಗಳಲ್ಲೆಲ್ಲ ನೋಡ್ಬೇಕಾದ್ರೆ ಕೆ ಎಸ್ ಆಫೀಸರ್ ಮತ್ತೆ ಐ ಎ ಎಸ್ ಆಫೀಸರ್ ಅಂತ ಓದ್ಕೊಳ್ತಾ ಇದ್ವಲ್ಲ, ಸೊ ಹಾಗೆ ಅದೊಂದು ಥಾಟ್ ಇತ್ತು ಏನಾದ್ರು ನಾವು ಅಚೀವ್ ಮಾಡ್ಬೇಕಂತ. ಸೊ ಈ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಜಾಬ್ಗೆ ಬಂದ ತಕ್ಷಣ ನಾವು ಯಾಕೆ ಏನಾದ್ರೂ ಮುಂದೆ ಸಾಧನೆ ಮಾಡಬಾರ್ದಂತ ಮುಂದಿನ ದಿನಗಳಲ್ಲಿ ಪ್ರಯತ್ನ ಪಟ್ಟು ಯಾವುದೇ ಎಕ್ಸಾಮ್ಸ್ ಕಾಲ ಅದು ಅಪ್ಲಿಕೇಶನ್ ಆಗ್ತಾ ಇದ್ದೆ, ಆ ಒಂದು ಅನುಭವದಿಂದ ನೆಕ್ಸ್ಟ್ ಎಕ್ಸಾಮ್ ಸಕ್ಸಸ್ ಆಗಕ್ಕೆ ಅದು ಸಹಕಾರ ನೀಡಿತ್ತು. ಓಕೆ ಮೇಡಮ್, ನೀವು ಇತ್ತೀಚೆಗೆ ಕೆ ಎಸ್ ಎಕ್ಸಾಮಿನೇಷನ್ ಅನ್ನ ಕ್ರ್ಯಾಕ್ ಮಾಡಿದಿರಿ, ಅದರಲ್ಲಿ ಪ್ರಿಲಿಮ್ಸ್ ಅಲ್ಲಿ ಯಾವ ರೀತಿ ನೀವು ಸ್ಟ್ರಾಟಜಿ ಅನ್ನ ಹಾಕೊಂಡಿದ್ರಿ? ಐ ಮೀನ್ ಕೆಲವೊಂದು ವಿದ್ಯಾರ್ಥಿಗಳು ತುಂಬಾನೇ ಕನ್ಫ್ಯೂಸ್ ಆಗ್ತಾ ಇರ್ತಾರೆ, ನಾನು ಜಾಸ್ತಿ ಹೊತ್ತು ಸ್ಟಡಿ ಮಾಡ್ಬೇಕು ಸ್ವಲ್ಪ ಸ್ವಲ್ಪ ಹೊತ್ತು ಸ್ಟಡಿ ಮಾಡ್ಬೇಕು ಈ ರೀತಿ ಎಲ್ಲ ಒಂದು ಕನ್ಫ್ಯೂಷನ್ ಇರುತ್ತೆ, ಅವ್ರಿಗೆ ಯಾವ ರೀತಿ ನೀವು ಸಜೆಷನ್ ಅನ್ನ ಮಾಡಕ್ ಇಷ್ಟಪಡ್ತೀರಿ ಮೇಡಮ್? ಖಂಡಿತ, ನಾನು 2 ಸತಿ ಕೆ ಎಸ್ ಎಕ್ಸಾಮ್ ಬರ್ದೆ, 2 ಸತಿನೂ ಸಹ ಅದರಲ್ಲಿ ಯಶಸ್ ಅನ್ನ ಗಳಿಸಿದೀನಿ. ಒಂದು 2011 ಬ್ಯಾಚ್, ಇನ್ನೊಂದು 2014 ಬ್ಯಾಚ್. ಫಸ್ಟ್ 2011 ಬ್ಯಾಚ್ ಅಲ್ಲಿ ಇದ್ದಿದ್ದಂತಹ ಪ್ಯಾಟ್ರನ್ 14 ಬ್ಯಾಚ್ ಅಲ್ಲಿ ಚೇಂಜ್ ಆಯ್ತು. ಅಂದ್ರೆ 11 ಬ್ಯಾಚ್ ಅಲ್ಲಿ ಎರಡು ಸಬ್ಜೆಕ್ಟ್ ಆಪ್ಷನಲ್ ಕೊಡ್ತಾ ಇದ್ದರು, 14 ಅಲ್ಲಿ ಅದು ಒಂದ್ ಸಬ್ಜೆಕ್ಟ್ ಆಯ್ತು. ದೆನ್ ಅಲ್ಲಿ ಬರೀ ಜಿ ಕೆ 2 ಪೇಪರ್ಸ್ ಇತ್ತು, ಇಲ್ಲಿ 4-5 ಪೇಪರ್ ಬಂತು. ಸೊ ಆತರ ಮಾಡಿಫಿಕೇಶನ್ಸ್ ಆಗ್ತಾ ಬಂತು. ಆದ್ರೂ ಕೂಡ ಈ ಕೆ ಎಸ್ ಅಂದ್ರೆ ಕೇವಲ ಸಿಟಿಲಿರ್ತಕ್ಕಂತ ವಿದ್ಯಾರ್ಥಿಗಳಾಗಿರ್ಬೋದು, ಇಂಗ್ಲಿಷ್ ಬರುವಂತಹ ವಿದ್ಯಾರ್ಥಿಗಳಾಗಿರ್ಬೋದು ಅನ್ನೋ ಒಂದು ತಪ್ಪು ಕಲ್ಪನೆ ನಮ್ಮ ಗ್ರಾಮೀಣ ಭಾಗದ ಆಕಾಂಕ್ಷಿಗಳಲ್ಲಿರುತ್ತೆ. ಅದ್ ಯಾವ್ದನ್ನು ತಲೆಗೆ ಹಾಕೊಳ್ದೆ ಖಂಡಿತ ಪ್ರಯತ್ನ ಪಟ್ರೆ ಹಾಗೆ ಆಗುತ್ತೆ. ನಾನು ಈ ಕೆ ಎಸ್ ಬಗ್ಗೆ ಹೇಳೋದಾದ್ರೆ, ಫಸ್ಟ್ ಆಫ್ ಆಲ್ ನಿಮ್ಗೆ ಬೇಸಿಕ್ಸ್ ನಾಲೆಡ್ಜ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನಾನೊಂದಷ್ಟು ಬುಕ್ಸ್ ಗಳನ್ನ ಇನ್ನೇನು ಓದ್ಬೇಕಂತ ಹೇಳೋಕೆ ಇಷ್ಟಪಡ್ತೀನಿ. ಫಸ್ಟ್ ಆಫ್ ಆಲ್ ನೀವು 7th ಆಗ್ಬೋದು 6th, ಇಲ್ಲಿಂದ 10th ವರ್ಗೆ ಫಸ್ಟ್ ಬುಕ್ಸ್ ಗಳನ್ನ ಕಲೆಕ್ಟ್ ಮಾಡಿ. ಸೈನ್ಸ್, ಸೋಷಿಯಲ್, ಪೊಲಿಟಿ, ಜಿಯೋಗ್ರಫಿ, ಮ್ಯಾಥ್ಸ್ ಬೇಕಾಗಿಲ್ಲ, ಅದು ಮೆಂಟಲ್ ಎಬಿಲಿಟಿ ಸಪ್ರೇಟ್ ಆಗಿರುತ್ತೆ, ಅದಕ್ಕೆ ಬೇರೆ ಬುಕ್ಸ್ ತಗೊಳ್ಬೇಕು. ಸೊ ಇಷ್ಟು ಬುಕ್ಸ್ ಕಡ್ಡಾಯವಾಗಿ ತಮ್ಮಲ್ಲಿ ಇರಲೇಬೇಕು, ಅದು ಕನ್ನಡ ಮೀಡಿಯಂ ಆಗ್ಲಿ ಇಂಗ್ಲಿಷ್ ಮೀಡಿಯಂ ಆಗ್ಲಿ. ಅವ್ರವ್ರು ಯಾವ ಮಾಧ್ಯಮದಲ್ಲಿ ಓದು ಇಲ್ಲಿವರೆಗೂ ಓದ್ಕೊಂಡು ಬಂದಿರ್ತಾರೆ, ಆ ಒಂದು ಶಿಕ್ಷಣಕ್ಕೆ ತಕ್ಕಂಗೆ ಆ ಬುಕ್ಗಳು. ದೆನ್ ಹಿಸ್ಟ್ರಿಗೆ ಬಂದ್ರೆ, ಹಿಸ್ಟ್ರಿಗೆ ಅಂತ ಒಂದೇ ಬುಕ್ ಅನ್ನ ಹೇಳಕ್ಕಾಗಲ್ಲ. ಹಿಸ್ಟ್ರಿ ಅನ್ನೋದು ಒಂದು ಸಮುದ್ರ ತರ, ಅದು ಎಷ್ಟೇ ಈಜಿದ್ರು ಅದಕ್ಕೆ ಅಂತ್ಯ ಅನ್ನೋದೇ ಇಲ್ಲ. ಸೊ ನಾನು ಸಿಪಾಯಿದಂಗೆ ನಂತರದ ಒಂದು ಸ್ವತಂತ್ರ ಸಂಗ್ರಾಮ ಆಗಿರ್ಬಹುದು ಅದನ್ನ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿದೆ. ಆದ್ರೆ ಹಿಂದಿನ ಒಂದು ಇದನ್ನ ಕೇವಲ ನಾನ್ ಮಾಡ ಕ್ಲಾಸ್ ಅಲ್ಲಿ ಒಂದು ನೋಟ್ಸ್ ಮಾಡ್ಕೊಂಡಿರ್ತಿದ್ನಲ್ಲ ಅದನ್ನ ಮಾತ್ರ ರೆಫರ್ ಮಾಡಿದೀನಿ. ದೆನ್ ಪೊಲಿಟಿಕ್ ಬಂದ್ರೆ ನನ್ನ ಹತ್ರ ಕೆ ಎಂ ಸುರೇಶ್ ಅವ್ರದಿತ್ತು, ಈಗ ಪ್ರೆಸೆಂಟ್ ಅಶೋಕ್ ಮಿರ್ಚಿ ಅವ್ರದ್ದು. ಆ ಪೊಲಿಟಿ ಒಂದು ಸರಳವಾಗಿದೆ ಮತ್ತೆ ಎಲ್ಲರಿಗೂ ಬೇಗ ಅರ್ಥ ಆಗುತ್ತೆ ಅದು. ದೆನ್ ಜಿಯೋಗ್ರಫಿಗ್ ಬಂದ್ರೆ ರಂಗನಾಥ್ ಅವ್ರ ಬುಕ್ ಕಂಪಲ್ಸರಿ ಬೇಕೇ ಬೇಕಾಗುತ್ತೆ, ಎಕ್ಸ್ಪ್ಲನೇಷನ್ ಬೇಕು, ವಿಮರ್ಶೆ ಮಾಡಬೇಕು ಅಥವಾ ಚೆನ್ನಾಗಿದೆ ಆ ಬುಕ್. ದೆನ್ ಅದಾದ್ಮೇಲೆ ಕರೆಂಟ್ ಅಫೇರ್ಸ್ ಬಂದಾಗ ನೀವು ಡೈಲಿ 1 ಪೇಪರ್ ಓದ್ಬೇಕು, 1-2 ಮ್ಯಾಗಜಿನ್ಸ್ ರೆಫರ್ ಮಾಡ್ಬೇಕು, ಜೊತೆಗೆ ಯೋಜನಾ ಅಂತ ಕನ್ನಡ ಗೌರ್ಮೆಂಟ್ ಇದರಿಂದ ಒಂದು ಮ್ಯಾಗಜಿನ್ ಬರುತ್ತೆ ಅದನ್ನ ರೆಫರ್ ಮಾಡ್ಬೇಕು. ಈಗ ನಿಮ್ ತರನೇ ಅನ್ ಅಕಾಡೆಮಿ ಅವ್ರ ನೀವೇ ಈಗ ಎಷ್ಟೋ ಕರೆಂಟ್ ಅಫೇರ್ಸ್ ನ ಡೈಲಿ ಬಿಡ್ತಾ ಹೋಗ್ತಾ ಇದ್ರಾ, ವಿಡಿಯೋದಲ್ಲಿ ಆಗ್ಬೋದು ಆಡಿಯೋ, ಅದನ್ನ ಬಳಸ್ಕೊಂಡ್ರೆ ಖಂಡಿತ ಕರೆಂಟ್ ಅಫೇರ್ಸ್ ಕಷ್ಟ ಆಗದೇ ಇಲ್ಲ. ದೆನ್ ಮೆಂಟಲ್ ಎಬಿಲಿಟಿಗೆ ಮಂಜುನಾಥ್ ಬೆಣಗಿ ಸರ್ದು ಬುಕ್ಸ್ ಇದೆ. ಅದಾದ್ಮೇಲೆ ಸೈನ್ಸ್ ಅಂಡ್ ಟೆಕ್ಗೆ ಭೈರಪ್ಪ ಅವ್ರದ್ದು ಹೊಸ್ತಾಗಿ ಬಿಟ್ಟಿದ್ದಾರೆ, ನಾನು ಹರಿಪ್ರಸಾದ್ ಅವ್ರದ್ದು ಸ್ವಲ್ಪ ರೆಫರ್ ಮಾಡಿದ್ದೆ. ದೆನ್ ಬೇಸಿಕ್ಸ್ ನಾಲೆಡ್ಜ್ ಕೆ ಎಂ ಸುರೇಶ್ ಅವ್ರದ್ದು ಸೈನ್ಸ್ ಬುಕ್ಸ್, ಅವ್ರ ಬೇಸಿಕ್ಸ್ ಗೆ ತುಂಬಾ ಚೆನ್ನಾಗಿ ನಿಮ್ಗೆ ವರ್ಕ್ ಆಗುತ್ತೆ. ಯಾವುದೇ ಒಂದು ಕೆಲ್ಸ ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ ಮನೆಯೇ ಕಟ್ಟೋವಾಗ ಫೌಂಡೇಶನ್ ಇರುತ್ತೆ, ಫೌಂಡೇಶನ್ ಇಲ್ಲದೆ ನಿಮ್ಗೆ ಮನೆ ಭದ್ರ ಆಗೋದಿಲ್ಲ. ಅದೇ ತರ ನಿಮ್ಗೆ ಬೇಸಿಕ್ಸ್ ನಾಲೆಡ್ಜ್ ಇಲ್ಲದೆ ನೀವು ಯಾವುದೇ ಹೆಚ್ಚಿಗೆನೇ ಓದಿದ್ರು ಅದು ಅರ್ಥ ಆಗುತ್ತೆ, ಬಟ್ ಅದು ಎಕ್ಸಾಮ್ ಅಲ್ಲಿ ಯಾವ ರೀತಿ ಬರಿಬೇಕಂತ ಮರ್ತೋಗ್ಬಿಡ್ತೀವಿ. ನೀವು ಫಸ್ಟ್ ಇವೆಲ್ಲಾನು ಒಂದ್ ರೌಂಡ್ ಓದಿ ಮುಗಿಸಿದ್ರೆ ಸೊ ನಿಮ್ಗೆ ಎಕ್ಸ್ಟ್ರಾ ಹೆಚ್ಚು ಕ್ಲಾಸ್ ಗಳಲ್ಲಾಗ್ಲಿ ಇಂಟರ್ನೆಟ್ ನೋಟ್ಸ್ ಗಳಲ್ಲಿ ನೋಟ್ ಸಿಗ್ತಾ ಹೋದಂಗೆ ಅದಕ್ಕೆ ಆಡ್ ಮಾಡ್ಕೊಂತ ಹೋಗ್ಬೋದು. ಇದು ಬಂದು ಎಷ್ಟು ನಿಮ್ಗೆ ಏನ್ ಓದ್ಬೇಕಂತ. ದೆನ್ ಅದೇ ತರ ನಿಮ್ಗೆ ಗೊತ್ತಿರೋ ತರ ಕೆ ಎಸ್ ಅಲ್ಲಿ 3 ಹಂತಗಳಿರುತ್ತೆ, ಒಂದು ಪ್ರಿಲಿಮ್ಸ್, 2 ಮೈನ್ಸ್, 1 ವೈವು. ಪ್ರಿಲಿಮ್ಸ್ ಗೆ 2 ಪೇಪರ್ಸ್ ಇರುತ್ತೆ, ಒಂದು 200 ಅಂಡ್ 200 ಮಾರ್ಕ್ಸ್ ತರ, ಅಲ್ಲಿ ನೆಗೆಟಿವ್ ಮಾರ್ಕಿಂಗ್ ಕೂಡ ಇರುತ್ತೆ.
ಅದಾದ್ಮೇಲೆ ಅಲ್ಲಿಂದ ನೀವ್ ಪಾಸ್ ಆದವನ್ನ 1:20 ನಲ್ಲಿ ಮೇನ್ಸ್ ಗೆ ಸೆಲೆಕ್ಟ್ ಮಾಡ್ತಾರೆ. ಮೇನ್ಸ್ ಇಂದ ನೀವ್ ಬರ್ದಾದ್ಮೇಲೆ ಅದರಲ್ಲಿ ಕ್ವಾಲಿಫೈ ಆದಂತ 1:3, ನಮ್ಗೆ 1:5 ಇತ್ತು, ದೆನ್ 1:3 ಆಗಿದೆ ಪ್ರೆಸೆಂಟ್. 1:3 ತರ ಇಂಟರ್ವ್ಯೂ ಸೆಲೆಕ್ಟ್ ಮಾಡ್ತಾರೆ. ಈ ಅಂತ 3 ಅಂತ ಪಾಸ್ ಆದ್ರೆ ಫೈನಲ್ ಲಿಸ್ಟ್ ಅಲ್ಲಿ ನಿಮ್ ಹೆಸರು ಇರುತ್ತೆ. ಪ್ರಿಲಿಮ್ಸ್ಗೆ ಇದಿಷ್ಟೆಲ್ಲ ಓದಿದ್ಮೇಲೆ ಕ್ಲಾಸಸ್ ಬೇಕನ್ನೋರು ಕ್ಲಾಸ್ ಅಟೆಂಡ್ ಮಾಡ್ಬೋದು. ಯಾಕೆಂದ್ರೆ ಕೆಲವರು ಅವರು ಯಾವ ತರ ಓದ್ತಾರೆ, ಯಾವ ರೀತಿ ಅವ್ರಿಗೆ ಓದೋದ್ ಇಷ್ಟ ಅಂತ ಅವ್ರಿಗೆ ಮೈಂಡ್ ಸೆಟ್ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನನಗೆ ಕೇಳಿದ್ರೆ ಜಾಸ್ತಿ ತಲೆಯಲ್ಲಿರುತ್ತೆ, ಓದ್ತೀನಿ, ಆದ್ರೆ ಯಾರಾದ್ರೂ ಕ್ಲಾಸ್ ಮಾಡಿದಾಗ ಆ ಪಾಯಿಂಟ್ಸ್ ಮಾಡ್ಕೊಂತ ಹೋದ್ರೆ, ನಂದೇ ಒಂದು ನೋಟ್ಸ್ ಮಾಡ್ಕೊಂತ ಹೋದ್ರೆ ನನಗೆ ತುಂಬಾ ಜ್ಞಾಪಕದಲ್ಲಿರುತ್ತೆ. ಕೆಲವರಿಗೆ ತಾವಾಗೆ ಓದೋದ್ರ ಜ್ಞಾಪಕದಲ್ಲಿರುತ್ತೆ. ಇದು ಅವ್ರವ್ರಿಗೆ ಬಿಟ್ಟಂತಹ ಆಯ್ಕೆ. ಅವರು ಇಂಟರ್ವ್ಯೂ ಅವರು ಇಲ್ಲ ಎಕ್ಸಾಮ್ಸ್ ಹೋಗ್ಲಿ ಅಥವಾ ಸ್ವಂತವಾಗಿ ಓದಿದ್ರು ಏನೇ ಓದಿದ್ರು ಎಕ್ಸಾಮ್ಸ್ಗಳಲ್ಲಿ ಭಯ ಪಡದೆ ಆರಾಮ್ಸೆ ಒಂದು 2 times ಆ ಕ್ವಶನ್ಸ್ ಪೇಪರ್ನ ನಿಧಾನಕ್ಕೆ ಓದಿ ಗೊತ್ತಿರೋ ಕ್ವಶನ್ಸ್ ನ ಫಸ್ಟ್ ಅಟೆಂಡ್ ಮಾಡ್ಕೊಂತ ಬಂದು ಸೆಕೆಂಡ್ ರೌಂಡ್ ಅಂಡ್ ಥರ್ಡ್ ರೌಂಡ್ ಅಲ್ಲಿ ಸ್ವಲ್ಪ ಆಯ್ಕೆ ಮಾಡ್ಕೊಂತ ಟಿಕ್ ಮಾಡ್ತಾ ಬಂದ್ರೆ ಖಂಡಿತ ಅವ್ರ ಯಶಸ್ಸು ಸಾಧ್ಯ, ಖಂಡಿತವಾಗ್ಲೂ ಆಗುತ್ತೆ. ಓಕೆ ಮೇಡಮ್, ಈಗ ಮೇನ್ಸ್ ಎಕ್ಸಾಮಿನೇಷನ್ ನೀವು ನೀಡಿದ್ರಿ, ಮೇನ್ಸ್ ಎಕ್ಸಾಮಿನೇಷನ್ ಗೆ ಏನು ಡಿಫರೆಂಟ್ ರೀತಿಯಾಗಿ ನಾವು ಪ್ರಿಪರೇಷನ್ ಮಾಡ್ಬೇಕಾಗುತ್ತೆ ಮೇಡಮ್? ಹೌದು, ಮೇನ್ಸ್ ಅಂದ್ರೆ ಅದೂನು ಕೂಡ ರೈಟಿಂಗ್ ಇಸ್ ಎ ಕಂಪಲ್ಸರಿ. ಬರೆಯೋಕೆ ಬರೋನು ಮಾತ್ರ ಅಲ್ಲಿ ಯಶಸ್ಸನ್ನ ಗಳಿಸ್ತಾನೆ. ನನ್ ಬರೀ ಎಷ್ಟೇ ಮಾತಾಡ್ಬೋದು, ಎಷ್ಟೇ ಜ್ಞಾನ ತಿಳಿದಿರ್ಬೋದು, ಯಾಕೆಂದ್ರೆ ಒಬ್ಬ ಅಧಿಕಾರಿನ ಸೆಲೆಕ್ಟ್ ಮಾಡ್ಬೇಕಂದ್ರೆ ಸರ್ಕಾರ ಒಂದು ಪ್ರಿಲಿಮ್ಸ್ ಅಲ್ಲಿ ನೋಡಿರ್ತಾರೆ, ಅವರ ಅಬಿಲಿಟಿ ಕಂಡುಹಿಡಿದಿರ್ತಾರೆ, ಬರವಣಿಗೆ ನೋಡ್ತಾರೆ ಮೇನ್ಸ್ ಅಲ್ಲಿ. ದೆನ್ ಇಂಟರ್ವ್ಯೂನಲ್ಲಿ ಅವರ ಒಂದು ಅಭಿವ್ಯಕ್ತಿಗಳು, ಅವರ ವ್ಯಕ್ತಿತ್ವ, ಅವರ ಆಫೀಸರ್ ಏನೇನ್ ವ್ಯಾಲ್ಯೂಸ್ ಇದೆ ಅದನ್ನ ಚೆಕ್ ಮಾಡ್ತಾರೆ. ಈ 3 ಅಂತ ಇಟ್ಟಿರೋದೇ ವೈಜ್ಞಾನಿಕವಾಗಿ, ಸುಮ್ ಸುಮ್ನೆ ಅದನ್ನ ಇಟ್ಟಿರಲ್ಲ. ಸೊ ಮೇನ್ಸ್ ಅಲ್ಲಿ ಫಸ್ಟ್ ಓದೋ ಬರೆಯೋದು ತುಂಬಾ ಇಂಪಾರ್ಟೆಂಟ್. ಫಸ್ಟ್ ನೋಟ್ಸ್ ಮಾಡ್ಕೊಳ್ಳೋದು ಹೇಗೆ? ಫಸ್ಟ್ 3 ರೀತಿ ನೋಟ್ಸ್ ಮಾಡ್ಕೊಳ್ಬೇಕು. ಒಂದು ಡೀಟೈಲ್ಡ್ ಆಗಿ, ಒಂದು ಶಾರ್ಟ್ ನೋಟ್ಸ್ ತರ, ಒಂದು ಕೀ ಪಾಯಿಂಟ್. ಸಾರಿ, ಒಂದು ನೋಟ್ಸ್ ಮಾಡ್ಕೊಳ್ಳೋದು ಹೇಗೆ ಅಂದ್ರೆ, ಒಂದು ಡೀಟೈಲ್ಡ್ ಆಗಿ ಒಂದು ಶಾರ್ಟ್ ನೋಟ್ಸ್, ಒಂದು ಶಾರ್ಟ್ ನೋಟ್ಸ್ ನೋಡಿ. ಇದು ಡೀಟೈಲ್ ಆಗಿ ನಿಮಗೆ A4 ಶೀಟ್ ತಗೊಂಡು ಒಂದು ನೋಟ್ಸ್ ಮಾಡ್ಕೊಂತ ಹೋದ್ರೆ, ಫಸ್ಟ್ ಇದು ಡೀಟೈಲ್ ಆಗಿ ನೋಟ್ ಮಾಡ್ಕೋಬೇಕು. ಫಸ್ಟ್ ನಿಮ್ಮ ಹ್ಯಾಂಡ್ ರೈಟಿಂಗ್ ಅಲ್ಲಿ ಡೀಟೈಲ್ ಆಗಿ ಒಂದು ನೋಟ್ಸ್ ಇರ್ಬೇಕು. ದೆನ್ ಇದು ಶಾರ್ಟ್ ನೋಟ್ಸ್ ತರ. ನನ್ ಪೊಲಿಟಿ ಬರೀ ಇಷ್ಟರಲ್ಲಿ ಇತ್ತು, ಪೊಲಿಟಿ 1 ಪೇಪರ್ ಇಷ್ಟರಲ್ಲಿದೆ, RD 1 ಪೇಪರ್ ಇಷ್ಟರಲ್ಲಿದೆ, ಶಾರ್ಟ್ ನೋಟ್ಸ್ ಇದು. ಅದಾದ್ಮೇಲೆ ಇನ್ನೊಂದು ನೋಟ್ಸ್ ಕೀ ನೋಟ್ಸ್ ಅಂತ, ನೀವೆಲ್ಲಾದ್ರೂ ಹೋಗಿ ಬರ್ತಾ ಜೋಬಲ್ಲಿ ಇಟ್ಕೊಂಡು ಓದ್ಕೊಳ್ಬಹುದು ಒಂದೊಂದು ಚಾಪ್ಟರ್, ಅಥವಾ ನಿಮ್ಗೆ ಹೆಂಗ ಅನ್ಸುತ್ತೆ ಹಾಗೆ ಕೀ ಪಾಯಿಂಟ್ಸ್ ತರ ಒಂದೊಂದು ನೋಟ್ಸ್. ಈ ತರ 3 ನೋಟ್ಸ್ ಮಾಡ್ಕೊಂಡ್ರೆ ನಿಮ್ಗೆ ತುಂಬಾ ಈಗ ಫಾರ್ ಎಕ್ಸಾಂಪಲ್ ಎಲ್ಲ ಹೋಗ್ತಾ ಇರ್ತೀರಾ, ನೀವ್ ಬಸ್ ಅಲ್ಲಿ ಎಲ್ಲ ಹೋಗ್ತಿರ್ತೀರಾ, ಅದನ್ನ ರಿಕಾಲ್ ಮಾಡ್ಕೊಳಕ್ಕಾಗ್ಲಿ ತುಂಬಾ ಅನುಕೂಲ ಆಗುತ್ತೆ ನೋಟ್ಸ್ ಮಾಡ್ಕೊಳ್ಳೋ ವಿಚಾರ. ಅದಾದ್ಮೇಲೆ ಒಂದ್ ಸಪ್ರೇಟ್ ಒಂದ್ ನೋಟ್ ಬುಕ್ ಇಟ್ಬಿಟ್ಟು ಅಲ್ಲಿ ಕೊಟೇಶನ್ಸ್ ಗಳಾಗಿರ್ಬಹುದು, ಆಮೇಲೆ ಫೇಮಸ್ ಪರ್ಸನಾಲಿಟೀಸ್ ಗಳ ಜೀವನ ಚರಿತ್ರೆ ಆಗ್ಬಹುದು, ವ್ಯಾಲ್ಯೂಸ್ ಆಗಿರ್ಬೋದು, ಇದನ್ನ ಸ್ವಲ್ಪ ಸಪ್ರೇಟ್ ಆಗಿ ಒಂದ್ ಕಡೆ ಮೇಂಟೈನ್ ಮಾಡ್ಬೇಕು. ಅದನ್ನ ಡೈಲಿ ಒಂದ್ಸರ್ತಿ ಟೈಮ್ ಸಿಕ್ತಾಗೆಲ್ಲ ರೆಫರ್ ಮಾಡ್ತಾ ಇರ್ಬೇಕು. ನಿಮ್ ತಲೆಯಲ್ಲಿದ್ರೆ ಎಕ್ಸಾಮ್ಸ್ ಬರೀಬೇಕಾದ್ರೆ ಯಾವ ಕ್ವಶನ್ ಗೆ ಇದು ಅನ್ವಯ ಆಗುತ್ತಾ, ಅಲ್ಲಿ ನೀವು ಸಡನ್ ಆಗಿ ಅದನ್ನ ಬರೆಯೋಕೆ ಸಾಧ್ಯ ಆಗುತ್ತೆ. ಮತ್ತೆ ಬರೀವಾಗ ಪೀಠಿಕೆ, ವಿಷಯ ಏನ್ ಕೊಟ್ಟಿದ್ದಾರೆ, ದೆನ್ ಉಪಸಂಹಾರ, ಇದಿರ್ಲೇ ಬೇಕಾಗುತ್ತೆ. ದೆನ್ ಬರೀಬೇಕಾದ್ರೆ ಇನ್ವರ್ಟೆಡ್ ಕಾಮಾಸ್ ಹಾಕ್ಬೇಕು, ಅಂಡರ್ಲೈನ್ ಮಾಡ್ಬೇಕು, ಪ್ಯಾರಾ ಪ್ಯಾರಾವೈಸ್ ನೀಟ್ ಆಗಿ ಬರೀಬೇಕು. ಸ್ವಲ್ಪ ವ್ಯಾಲ್ಯೂಯೇಷನ್ ಮಾಡೋರಿಗೆ ನೀವೇನ್ ಬರೀತೀರಂತ ಅರ್ಥ ಆಗೋ ತರ ಬರೆಯೋದು, ಅದಕ್ಕೆ ಪ್ರಾಕ್ಟೀಸ್ ಬೇಕನ್ನೋದು. ನೀವು ಗೀಚ್ಕೊಂಡ್ ಬರೆದ್ರೆ ಅವ್ರಿಗೆ ಅರ್ಥ ಆಗಲ್ಲ. ಸೊ ನೀವು ಈಗ್ಲಿಂದಾನೆ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ರೆ ಖಂಡಿತ ನಿಮ್ ಹ್ಯಾಂಡ್ ರೈಟಿಂಗ್ ತುಂಬಾ ಸುಂದರವಾಗಿರ್ಬೇಕಂತಲ್ಲ, ವಿಷಯ ಅವ್ರಿಗೆ ಅರ್ಥ ಆದ್ರೆ ಖಂಡಿತ ಮಾರ್ಕ್ಸ್ ಸಿಕ್ಕೇ ಸಿಗುತ್ತೆ. ಅದಿನ್ ಆಮೇಲೆ ಬರಿತಾ ಬರಿತಾ ಮ್ಯಾಪ್ ಗಳಾಕೋದು, ಚಾರ್ಟ್ ಗಳಾಕೋದು, ದೆನ್ ಇದು ಸ್ಟಾಟಿಸ್ಟಿಕ್ಸ್ ಹಾಕೋದು, ಮತ್ತೆ ಕರೆಂಟ್ ಪ್ರಸ್ತುತ ಸ್ಥಿತಿ ಬಗ್ಗೆ ಏನಾದ್ರು ಅಲ್ಲಿ ಬರಿಬೇಕಂತಿದ್ರೆ ಬರೀಬಹುದು. ಫಾರ್ ಎಕ್ಸಾಂಪಲ್ ಇಲ್ಲೊಂದು ಕ್ವಶನ್ ಇದೆ, ಈಗ ರಾಷ್ಟ್ರೀಯ ಉದ್ಯಾನವನಗಳು ಮತ್ತು ವನ್ಯಜೀವಿ ಧಾಮಗಳ
ಸಾಮ್ಯತೆ ಮತ್ತೆ ವ್ಯತ್ಯಾಸ ತಿಳಿಸಿ ಯಾವುದಾದರೂ 5 ಭಾರತೀಯ ರಾಷ್ಟ್ರೀಯ ಉದ್ಯಾನವನಗಳನ್ನ ಪಟ್ಟಿ ಮಾಡಿ ಅಂತ ಇದೆ. ಈ ತರ ಇದ್ದಾಗ ನೋಡಿ, ಸಾಮ್ಯತೆ ವ್ಯತ್ಯಾಸ ಅಂತ ತಗೊಂಡು ಬಾಕ್ಸ್ ಚಾರ್ಟ್ ಹಾಕ್ಬೇಕು. ರಾಷ್ಟ್ರೀಯ ಉದ್ಯಾನವನಗಳು, ವನ್ಯಜೀವಿ ಧಾಮಗಳು ಎರಡು ಸಪರೇಟ್ ಮಾಡಿ ಪಾಯಿಂಟ್ಸ್ ಹಾಕ್ತಾ ಹೋಗ್ಬೇಕು. ದೆನ್ ಕೆಳಗಡೆ ನಿಮ್ಗೆ 5 ಉದ್ಯಾನವನಗಳು ಎಲ್ಲಿದೆ ಅಂತ ಗೊತ್ತಿರುತ್ತೆ. ಆದ್ರೆ ನೀವು ಅದನ್ನ ಮ್ಯಾಪ್, ಈಗ ಕರ್ನಾಟಕ ಕೇಳಿದ್ರೆ ಕರ್ನಾಟಕ, ಇಂಡಿಯಾ ಕೇಳಿದ್ರೆ ಇಂಡಿಯಾ, ಆ ಮ್ಯಾಪ್ ಬರೆದು ಗುರುತಿಸ್ಬಿಟ್ಟು 1023 ಅಂತ ಕೆಳಗ್ ಬರೆದ್ರೆ ನಿಮಗೂ ನಿಮ್ಮ ಜೊತೆಲಿ ಬರಿತಾ ಇರ್ತಕ್ಕಂತ ವಿದ್ಯಾರ್ಥಿಗಳಿಗೂ ಡಿಫ್ರೆನ್ಸ್ ಕಾಣುತ್ತೆ. ಅವ್ರಿಗೆ ವ್ಯಾಲ್ಯೂಯೇಷನ್ ಮಾಡ್ತಾ ಹೋಗ್ತಾರೆ, ನೀವ್ ಈ ತರ ಸ್ಟಾರ್ಟ್ಸ್ ಮ್ಯಾಪ್ ಹಾಕೊಂಡ್ ಬರೆದ್ರೆ ಅವ್ರಿಗೆ ಇಂಪ್ರೆಸ್ ಆಗುತ್ತೆ. ಈಗ ಅವ್ರಿಗಿಂತ ನೀವು 2-3 ಮಾರ್ಕ್ಸ್ ಪ್ರತಿಯೊಂದು ಕ್ವಶನ್ ನಲ್ಲೂ ಡಿಫ್ರೆನ್ಸ್ ಅನ್ಸ್ತಾ ಹೋದ್ರೆ ಟೋಟಲ್ ಸ್ಕೋರಿಂಗ್ ಅಲ್ಲಿ ನಿಮ್ಗೆ ಜಾಸ್ತಿ ಅಂಕಗಳು ಖಂಡಿತ ಸಿಗುತ್ತೆ. ಸೊ ನಿಮ್ಗೂ ಅವ್ರಿಗೂ ಡಿಫ್ರೆನ್ಸ್ ಅನ್ನ ಇದು ಅದು ಕ್ರಿಯೇಟ್ ಮಾಡುತ್ತೆ. ಫ್ಲೋ ಚಾರ್ಟ್ಸ್, ಮ್ಯಾಪ್ಸ್ ಮತ್ತೆ ಟೇಬಲ್ಸ್ ಅನ್ನ ಯೂಸ್ ಮಾಡಬೇಕು ಜಾಸ್ತಿ. ಟೇಬಲ್ಸ್, ಸ್ಟಾಟಿಸ್ಟಿಕ್ಸ್ ಅಂತಂದ್ರೆ ಈಗ ಎಕನಾಮಿಕ್ ಸರ್ವೆ ಓದಿರ್ತೀರಾ, ಈ ಒಂದು ಬಜೆಟ್ ಅಲ್ಲಿ ಎಷ್ಟು ಬಿಡುಗಡೆ ಆಗಿದೆ ಅಂತನೋ ಅಥವಾ ಎಷ್ಟು ವೆಚ್ಚ ಆಗಿದೆ ಎಲ್ಲ ಓದ್ತೀರಾ, ಅದನ್ನ ಪಾಯಿಂಟ್ ಮಾಡ್ಕೊಂಡು ಅಲ್ಲಿ ಮೆನ್ಷನ್ ಮಾಡಬೇಕು. ಸೊ ಅವಾಗ ಅವ್ರಿಗೆ ಪ್ರೆಸೆಂಟ್ ಸಿನಾರಿಯೋನು ಇವ್ರಿಗೆ ಅರ್ಥ ಆಗಿದೆ ಅಂತ ಗೊತ್ತಾಗುತ್ತೆ. ದೆನ್ ಇನ್ನೊಂದ್ ಏನ್ ಹೇಳ್ಬೇಕಂದ್ರೆ, ಪ್ರಾಕ್ಟೀಸ್ ಮಾಡುವಾಗ ರೈಟಿಂಗ್ ಪ್ರಾಕ್ಟೀಸ್ ಕಂಪಲ್ಸರಿ ಅಂತ ಹೇಳಿದೀನಿ. ಸೊ ಇಬ್ರು ಮೂವರು ಸೇರ್ಕೊಳ್ಬೇಕು, ಸೇರ್ಕೊಂಡು ಓಲ್ಡ್ ಕ್ವಶನ್ ಫಸ್ಟ್ ಓಲ್ಡ್ ಕ್ವಶನ್ ಪೇಪರ್ಸ್ ತಗೊಂಡು ಬಿಡಿಸ್ತಾ ಹೋಗ್ಬೇಕು. ಆಮೇಲೆ ಟೈಮ್ ಇಟ್ಕೊಂಡು ಬರೆಯೋಕ್ ಸ್ಟಾರ್ಟ್ ಮಾಡ್ಬೇಕು. ಜೊತೆಗೆ ಫಾರ್ ಎಕ್ಸಾಂಪಲ್ 3 ಅವರ್ ಅಂತಂದ್ರೆ ಸ್ಟಾರ್ಟಿಂಗ್ 3 ಅವರ್ ಕೂರಕ್ ಆಗಲ್ಲ, 1 ಅವರ್ ಟೈಮ್ ತಗೊಳ್ಬೇಕು. ಎಷ್ಟು 1 ಅವರ್ ಎಷ್ಟು ನಿಮ್ಗೆ ಆನ್ಸರ್ ಬರೆಯಕ್ ಆಗುತ್ತೆ ಅಂತ ಚೆಕ್ ಮಾಡ್ಕೋಬೇಕು. ಈಗ 3 ಅವರ್ಸ್ಗೆ 250 ಮಾರ್ಕ್ಸ್, ದೆನ್ 1.5 ಗಂಟೆಗೆ ಎಷ್ಟು ಮಾರ್ಕ್ಸ್ ಆಗ್ಬೇಕು, ಅದು 125 ಮಾರ್ಕ್ಸ್ ನ ನೀವು 1.5 ಗಂಟೆ ಬರೆಯುವಷ್ಟು ಕೆಪಾಸಿಟಿ ಇರಬೇಕು. ದೆನ್ 45 ಮಿನಿಟ್ಸ್ಗೆ 60-65 ಅಂಕಗಳನ್ನ ಬರೆಯುವಷ್ಟು ಕೆಪಾಸಿಟಿ ಇರಬೇಕು. ನೀವು ಕ್ವಶನ್ ಪೇಪರ್ ಕೊಟ್ಟಿದ ತಕ್ಷಣ ಎಲ್ಲಿಗೆ 60 ಮಾರ್ಕ್ಸ್ ಬರುತ್ತೆ, ಎಲ್ಲಿಗೆ 125 ಮಾರ್ಕ್ಸ್ ಬರುತ್ತೆ ಅಲ್ಲಿ ಮಾರ್ಕ್ ಮಾಡ್ಬಿಡ್ಬೇಕು. ಈ ಟೈಮಿಂಗ್ಸ್ ಒಳಗೆ ಇಲ್ಲಿ ಮುಗಿಸೇ ಮುಗಿಸ್ತೀನಿ ಅಂತ. ಅದಾದ್ಮೇಲೆ ಇಬ್ರು ಮೂವರು ಕೂತ್ಕೊಂಡು ಸ್ಟಾರ್ಟ್ ಮಾಡಿದ್ಮೇಲೆ ನೀವು ನೀವೇ ವ್ಯಾಲ್ಯೂಯೇಷನ್ ಮಾಡ್ಕೊಳ್ಬೇಕು. ಸ್ಟಾರ್ಟಿಂಗ್ ಅಲ್ಲಿ ತಪ್ಪಾಗತ್ತೆ, ನೀವೇ ವ್ಯಾಲ್ಯೂಯೇಷನ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತಾ ಹೋದಾಗ ಖಂಡಿತ ಅದು ಒಳ್ಳೆ ಸಹಾಯ ಆಗುತ್ತೆ. ಅದಾದ್ಮೇಲೆ ಒಂದು ಚಾಪ್ಟರ್ ಓದಿದ್ಮೇಲೆ ನೀವೇ ಕ್ವಶನ್ ಫ್ರೈ ಮಾಡ್ಕೊಳ್ಳಿ. ಅಥವಾ ಏನ್ ವೆಬ್ ಸೀರೀಸ್ ಇರುತ್ತೆ, ನಿಮ್ಮ ಟೆಸ್ಟ್ ಸೀರೀಸ್ ಎಲ್ಲ ನೀವುಗಳೇ ಬಿಡ್ತಾ ಇರ್ತೀರಾ, ಜಾಯಿನ್ ಆಗ್ತಾ ಹೋದಾಗ ಆ ಕ್ವಶನ್ಸ್ ನ ಟೈಮ್ ಇಟ್ಕೊಂಡು ಬರಿತಾ ಹೋಗ್ಬೇಕು. ಸ್ವಲ್ಪ ವ್ಯಾಲ್ಯೂಯೇಷನ್ ನೀವೇ ಮಾಡ್ಕೊಳ್ಬೇಕು. ಆಮೇಲೆ ತದಂತರ ನಿಮ್ಮ ಹತ್ರದಲ್ಲಿ ಯಾರಾದ್ರೂ ಕೇಸ್ ಮಾಡೋರು ಅಂತವ್ರು ಅಥವಾ ಕೇಸ್ ಗೊತ್ತಿರೋರು, ನೀವ್ ನಿಮ್ಮ ವ್ಯಾಲ್ಯೂಯೇಷನ್ ಅಥವಾ ನಿಮ್ಗಳ ಹತ್ತರ ಯಾರು ಅಕಾಡೆಮಿ ನಡೆಸ್ತಾರೆ ಅವ್ರ ಕೈ ಕೊಟ್ರೆ ಖಂಡಿತ ವ್ಯಾಲ್ಯೂಯೇಷನ್ ಮಾಡಿ ಏನಾದ್ರೂ ವ್ಯಾಲ್ಯೂಯೇಷನ್ ಬೇಕಾಗಿದೆಯಾ ಅಂತ ಖಂಡಿತ ತಿಳಿಸ್ಕೊಡ್ತಾರೆ. ಇದೆಲ್ಲ ಒಟ್ಟು ಟೈಮ್ ಅನ್ನೋದು ಇಲ್ಲಿ ತುಂಬಾ ತುಂಬಾ ಮುಖ್ಯ. ಫಾರ್ ಎಕ್ಸಾಂಪಲ್ ನನಗೆ ಈಗ ಕ್ವಶನ್ ಪೇಪರ್ ಕೊಟ್ರೆ ಆ ಒಂದು ಎಬಿಲಿಟಿ ಕಡಿಮೆ ಆಗಿರಬಹುದು, ಬಿಕಾಸ್ ಟೈಮ್ ಅಂಡ್ ಏಜ್ ನನ್ಗೆ ಈಗ ಈ ಪ್ರತಿಯೊಬ್ಬರಿಗೂ ಏಜ್ ಆಗ್ತಾನೆ ಇರುತ್ತೆ. ಪ್ರಯತ್ನ ಪಡ್ತಾ ಪಡ್ತಾ ಅದು ಸಫಲ ಆಗುತ್ತೆ ಹೊರತು ಏಜ್ ಆಗ್ತಾ ಆಗ್ತಾ ನಮ್ಗೆ ಒಂದು ಎಬಿಲಿಟಿ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಹಂಗಾಗಿ ಈಗ ಕೆಲವರು ಇರ್ತಾರೆ, ಈ ಸರ್ತಿ ಸುಮ್ನೆ ಎಕ್ಸಾಮ್ ಬರ್ದ್ಬಿಡ್ತೀನಿ ಓನ್ಲಿ ಇನ್ನು ಎಕ್ಸ್ಪೀರಿಯನ್ಸ್ಗೆ, ನೆಕ್ಸ್ಟ್ ಟೈಮ್ ಖಂಡಿತ 100% ಎಫರ್ಟ್ ಹಾಕಿ ಬರಿತೀನಿ ಇವಾಗ ಅಂತ ಇರ್ತಾರೆ. ಅದೆಲ್ಲ ಮಾಡಬಾರ್ದು. ನಾನೇನೇ ಮಾಡಿದ್ರು ಫಸ್ಟ್ ಟೈಮ್ ಆಗ್ಲಿ ಸೆಕೆಂಡ್ ಟೈಮ್ ಆಗ್ಲಿ ಈ ಸತಿ 100% ಎಫರ್ಟ್ ಹಾಕಿ ಬರದೇ ಬರಿತೀನಿ. ಯಾವ್ದೇ ಕ್ವಶನ್ಸ್ ಬಿಡೋದೇ ಇಲ್ಲ ನಾನು. ಬಿಕಾಸ್ ಡಿಗ್ರಿವರೆಗೂ ಓದಿರ್ತೀರಾ, ಹಿಸ್ಟ್ರಿದು ಜಿಯೋಗ್ರಫಿ ಎಲ್ಲೋ ಯಾವ್ದೋ ಒಂದ್ ಪದ ನಿಮ್ ತಲೆಯಲ್ಲಿ ಕೇಳೇ ಕೇಳಿರ್ತೀರಾ. ಅವ್ರು ಎಲ್ಲೂ ಸಿಲೆಬಸ್ ಇಂದ ಹೊರಗಡೆ ಅಂತೂ ಎಲ್ಲೂ ಕೇಳಿರಲ್ಲ. ಆ ಒಂದು ಪದನ ಯಾವ ರೀತಿ ನೀವು ಮೀನ್ಸ್ ಅಂದ್ರೆ ಅದೇ ನೀವ್ ಯಾವ ರೀತಿ ವಾಕ್ಯಗಳನ್ನ ರಚನೆ ಮಾಡ್ತೀರಾ, ನಿಮ್ಮ ಅಬಿಲಿಟಿ ಅಂತ ಏನನ್ನ ಚೆಕ್ ಮಾಡೋದೇ ನಿಮ್ಗೆ ಮೀನ್ಸ್. ಸೊ ಯಾವ್ದೇ ಕ್ವಶನ್ ಬಿಡದೆ ಇದನ್ನ 100% ಎಫರ್ಟ್ ಹಾಕಿ ಬರ್ದೆ ಬರಿತೀನಿ ಅಂತ ಒಂದು ಬರೆದ್ರೆ ಖಂಡಿತ ಸಕ್ಸಸ್ ಆಗ್ತೀರಾ. ಆಮೇಲೆ ನಿಮ್ಗೆ ಕೆಲವೊಂದು ಹವ್ಯಾಸಗಳಿರುತ್ತೆ, ಕೆಲವ್ರಿಗೆ ಮ್ಯೂಸಿಕ್ ಕೇಳೋದಿರುತ್ತೆ, ಕೆಲವರು ಡ್ಯಾನ್ಸ್, ಕೆಲವರು ಸ್ಪೋರ್ಟ್ಸ್, ಕೆಲವರು ಫಿಲಂ. ನೋಡಿ ಯಾರು ಕೂಡ ಸ್ಟ್ರೆಸ್ ಇಂದ ಓದ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ನಿಮ್ ರುಟೀನ್ ವರ್ಕ್ ಏನಿದೆ ಹಾಫ್ ಅನ್ ಅವರ್ 1 ಅವರ್ ಅದನ್ನ ಕಂಟಿನ್ಯೂ ಮಾಡಿ, ಬಟ್ ಅದನ್ನೇ ಅತಿಯಾಗಿ ಮಾಡಬಾರ್ದು. ಸೋಷಿಯಲ್ ಮೀಡಿಯಾ ಇದೆ, ಈಗ ನಿಮ್ಮ ಅನ್ಯ ಅಕಾಡೆಮಿ ಆಗಿರ್ಬೋದು, GK Today ಆಗಿರ್ಬೋದು, ಇವೆಲ್ಲ ಕೆಲವೊಂದು ಆಪ್ಸ್ಗಳು ತುಂಬಾ ಉಪಯುಕ್ತವಾಗಿರ್ತವೆ. ಮತ್ತೆ ಟೆಸ್ಟ್ ಸೀರೀಸ್ ಅವೆಲ್ಲ
ಅದು ಎಷ್ಟ್ ಬೇಕು ಅಷ್ಟು ಬಳಸ್ಕೊಳ್ಬೇಕೇ ಬರ್ತೀವಿ. ಫೇಸ್ಬುಕ್ ವಾಟ್ಸಪ್ ಅಂತ ಇಟ್ಕೊಂಡ್ ಕೂತ್ಕೊಂಡ್ರೆ ಖಂಡಿತ ಯಶಸ್ಸಾಗಲ್ಲ. 2 ವರ್ಷ ಒನ್ ಆರ್ 2 ಇಯರ್ಸ್ ನಾನು ಎಲ್ಲಗಳನ್ನ ನಿಗ್ರಹಿಸಿ ಖಂಡಿತ ಯಶಸ್ಸನ್ನ ಸಾಧಿಸ್ಲೇಬೇಕು ಅಂದ್ರೆ ಈ ಕುದುರೆಗೆ ಪಟ್ಟಿ ಕಟ್ಟಿರ್ತಾರಲ್ಲ ಆತರ ನನ್ ಗುರಿ ಏನಿದ್ರು KAS ಅಂತ ಒಂದ್ ಬೋರ್ಡ್ ಹಾಕೊಂಡು ಬಿಡ್ಬೇಕು. ಹಾಕೊಂಡು ಹೋದ್ರೆ ಖಂಡಿತ ಆಗತ್ತೆ. ಇನ್ನೊಂದು ನೀವೇನ್ ಇಂಪಾರ್ಟೆಂಟ್ ಓದಿರ್ತೀರ ಒಂದ್ ಚಾಪ್ಟರ್ ಬಗ್ಗೆ ಏನಾದ್ರು ಅದನ್ನ ಒಂದು ಚಾರ್ಟ್ ತರ ಮಾಡ್ಕೊಂಡು ನಿಮ್ ಮನೇಲಿ ಅಂಟಿಸ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನೀವು ಓದೋ ಹಾಲಲ್ಲೇ ಓದ್ಕೊಳ್ಳಿ ಅಥವಾ ರೂಮ್ ಅಲ್ಲೇ ಓದ್ಕೊಳ್ಳಿ. ನೀವ್ ಎಲ್ಲಿ ಓದ್ತಿರ್ತೀರಲ್ಲ ಸುತ್ತ ನೀವೇನೇನು ಇಂಪಾರ್ಟೆಂಟ್ ಬೇಕನ್ಸುತ್ತೆ, ಸಂವಿಧಾನ ಇಂಪಾರ್ಟೆಂಟ್ ಇರುತ್ತೆ, ಆ ಸೆಕ್ಷನ್ಸ್ ಇಂಪಾರ್ಟೆಂಟ್ ಸೆಕ್ಷನ್ಸ್ ನೋಟ್ ಮಾಡ್ಕೊಂಡು ಹಿಂದೆ ಗೋಡೆಗಳಿಗೆ ಅಂಟಿಸ್ಕೊಂಡು ದಿನಾ ಒಂದ್ಸರ್ತಿ ಸುಮ್ನೆ ಒಂದ್ ಕಣ್ಣಾಡಿಸ್ತಾ ಇರ್ಬೇಕು. ಅವಾಗ ಅವು ತುಂಬಾ ಉಪಯುಕ್ತ ಬರ್ತವೆ. ನಾನು ಹಾಗೆ ನಾನು ಓದ್ಬೇಕಾದ್ರೆ ಸುತ್ತ ಹಾಲ್ ತುಂಬಾ ಬರೀ ಬರೀ ಟಾಪಿಕ್ಸ್ ಗಳವಿ ಇಂಪಾರ್ಟೆಂಟ್ ಅನ್ಕೊಂಡಿತ್ತು. ಆಮೇಲೆ ಇನ್ನೊಂದ್ ಏನ್ ಹೇಳಕ್ ಬರ್ತೀನಿ, 11 ಬ್ಯಾಚ್ ಅಲ್ಲಿ ಆಗಿಲ್ಲ ಅಂತ ನಾನು ಸುಮ್ನೆ ಕೂತಿದ್ರೆ ಖಂಡಿತ ಇವತ್ತು ಈ ಸ್ಥಾನಕ್ಕೆ ಬರಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಲ್ಲಿ ನಾನು ಒಂದೇ ಒಂದು APJ ಅಬ್ದುಲ್ ಕಲಾಂ ಅವ್ರದ್ದು ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಇಫ್ ಯು ಫೇಲ್ ಇನ್ ಯುವರ್ ಸೆಕೆಂಡ್ ವಿಕ್ಟರಿ. ಓಕೆ, ಸೌಂಡ್ ಆಗ್ತಿದ್ಯಾ? ನೋ ಪ್ರಾಬ್ಲಮ್. ಇಫ್ ಯು ಫೇಲ್ ಇನ್ ಯುವರ್ ಸೆಕೆಂಡ್ ವಿಕ್ಟರಿ, ಓಕೆ, ಡೋಂಟ್ ಟೇಕ್ ರಿಸ್ಕ್ ಆಫ್ಟರ್ ಯುವರ್ ಫಸ್ಟ್ ವಿಕ್ಟರಿ. ಇಫ್ ಯು ಫೇಲ್ ಇನ್ ಸೆಕೆಂಡ್, ಮೋರ್ ಲಿಪ್ಸ್ ಆರ್ ವೇಟಿಂಗ್ ಟು ಸೇ ದಟ್ ಯುವರ್ ಫಸ್ಟ್ ವಿಕ್ಟರಿ ವಾಸ್ ಜಸ್ಟ್ ಲಕ್ ಅಂತಾರೆ. ಅಂದ್ರೆ ನಿನ್ ಫಸ್ಟ್ ಸಾಧನೆ ಆಗಿದ ತಕ್ಷಣ ಏನಾದ್ರೂ ರೆಸ್ಟ್ ಮಾಡಕ್ಕೆ ಬಿಟ್ಟು ಸೆಕೆಂಡ್ ಅಲ್ಲಿ ಫೇಲ್ ಆಗ್ಬಿಟ್ರೆ ಜನ ಕಾಯ್ತಾ ಇರ್ತಾರೆ, ಅವ್ನ್ ಫಸ್ಟ್ ವಿಕ್ಟರಿ ಬರೀ ಲಕ್ಕಿಂದ ಆಗಿದ್ದಪ್ಪ ಅವ್ನ ಪ್ರಯತ್ನದಿಂದ ಅಂತ. ಎರಡನೇ ಸರ್ತಿ ನೀವು ಯಶಸ್ಸು ಗಳಿಸ್ಬೇಕಾದ್ರೆ ನಿಜ ಅದಕ್ಕೆ ನೀವು ದಾರಿ ಕೊಡ್ಲೇಬಾರದು. ಫಸ್ಟ್ ಅದಾದ್ರೂ ಯಶಸ್ಸು ಅದು ಕೊನೆ ಅಂತ ನಿಮ್ಗೆ ನಿಮ್ಗೇನೆ ಆತ್ಮತೃಪ್ತಿ ಆಗ್ಬೇಕು. ಅಲ್ಲಿವರೆಗೂ ನೀವು ಖಂಡಿತ ಅದ್ರು ನಿಮ್ಮ ಗುರಿಯತ್ತ ಸಾಗ್ತಾನೆ ಇರ್ಬೇಕು. ಡೆಫಿನೆಟ್ಲಿ ಮೇಡಮ್, ಥ್ಯಾಂಕ್ ಯು ವೆರಿ ಮಚ್. ಅಂಡ್ ನೀವು ಇಂಟರ್ವ್ಯೂಗೆ ಯಾವ ರೀತಿ ಪ್ರಿಪರೇಷನ್ ಅನ್ನ ಮಾಡಿದ್ರಿ ಮೇಡಮ್? ಈ ಎಲ್ಲಾ ಕ್ವೆಶ್ಚನ್ ಈ GK ಆಗಿರ್ಬೋದು, ಫಾರ್ ಎಕ್ಸಾಂಪಲ್ SA, ದೆನ್ 4 GK ಪೇಪರ್ಸ್ ಇರುತ್ತೆ. ಅದಾದ್ಮೇಲೆ ಆಪ್ಷನಲ್ಸ್ ಗೆ ಒಂದ್ ಕೊಟ್ಟಿದ್ದಾನೆ, ಅಲ್ಲಿ 2 ಪೇಪರ್ ಆಗುತ್ತೆ. 7 papers into 250 marks ಈ ಪ್ರೆಸೆಂಟ್ ಇದೆ. ಅದೇ ಈಗ ಬೈವೋ 50 marks ಗೆ ರೆಡ್ಯೂಸ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಗುಡ್, ಅದು 200 marks ಇಂದ 50 marks ಗೆ ರೆಡ್ಯೂಸ್ ಆಗಿರೋದು ತುಂಬಾ ಮಕ್ಕಳು ಯಾರು ಪ್ರತಿಭೆ ಇರುತ್ತೆ ಅವ್ರಿಗೆ ತುಂಬಾ ಅನುಕೂಲ ಆಗುತ್ತೆ. ಈ 50 marks ಅಲ್ಲಿ ಅವ್ರು ನಿಮ್ಮ ವ್ಯಕ್ತಿತ್ವವನ್ನ ಚೆಕ್ ಮಾಡ್ತಾರೆ, ಆಫೀಸರ್ಸ್ ಇರಬೇಕಾದಂತ ಒಂದು ಮೌಲ್ಯಗಳನ್ನ ಚೆಕ್ ಮಾಡ್ತಾರೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಎದುರ್ಕೊಳ್ಳದೆ ಈಗ ಏನ್ ಓದಿರ್ತಿರಲ್ಲ ಅದೆಲ್ಲ ಒಂದ್ 2 times ರಿವೈಸ್ ಮಾಡ್ಕೊಂಡು ದೆನ್ ಪ್ರೆಸೆಂಟ್ ಕರೆಂಟ್ ಅಫೇರ್ಸ್, ಅಲ್ಲಿಂದ ಗ್ಯಾಪ್ ಇರುತ್ತಲ್ಲ ಅಲ್ಲಿಂದ ಅಲ್ಲಿವರೆಗೂ ಕರೆಂಟ್ ಅಫೇರ್ಸ್ ನ ತೊಳ್ಕೊಂಡು ದೆನ್ ನೀವು ನೈತಿಕವಾಗಿ ಪ್ರಬಲರು ಅವ್ರೇನೇ ಒಂದು ಸಿಚುಯೇಷನ್ ಕೊಡ್ಬಹುದು. ಈಗ ಫಾರ್ ಎಕ್ಸಾಂಪಲ್ ನೀವೊಂದು ಆಫೀಸರ್ ಆಗ್ತೀರಾ, ನಿಮ್ಮ ಒಂದು ಜುರಿಶಿಷ್ಯನ ಅಲ್ಲಿ ಕೋಮುಗಲ್ಲವೇ ಆಗುತ್ತೆ, ಯಾವ ರೀತಿ ನಿಯಂತ್ರಿಸ್ತೀರಾ ಅಂತಂದಾಗ ನಿಮ್ಗೆ ಅದಕ್ಕೆ ಆದಂತ ಆನ್ಸರ್ ಕೊಡೋ ಒಂದು ಎಬಿಲಿಟಿ ಇರ್ಬೇಕು. ಯಾವುದೇ ಕಾರಣಕ್ಕೂ ನರ್ವಸ್ ಆಗದೆ ಏನ್ ಓದಿರ್ತೀರಾ ಅದನ್ನ ಕರೆಕ್ಟ್ ಆಗಿ ಎಕ್ಸಿಕ್ಯೂಟ್ ಮಾಡಿದ್ರೆ ಖಂಡಿತ ವೈವೋದಲ್ಲಿ ಸೆಲೆಕ್ಟ್ ಆಗಿ ಆಗ್ತೀರಾ. ಇದು ಕೇವಲ ಕೆಲವರಿಗಷ್ಟೇ ಹುದ್ದೆಗಳು ಅನ್ನೋದನ್ನ ತಲೆಯಿಂದ ಮೊದ್ಲು ತೆಗೆದು ನೀವು ಒಂದು ಗುರಿ ಕಡೆ ನಡೆದ್ರೆ ಖಂಡಿತವಾಗ್ಲೂ ಸಾಧ್ಯ ಆಗಿ ಆಗುತ್ತೆ. ಓಕೆ ಮೇಡಮ್, ಈಗ ನಾವು ಇಂಟರ್ವ್ಯೂಗಾಗಿ ಈ ರೀತಿ ರೆಡಿ ಮಾಡ್ಕೋಬೇಕು ಅಂತ ಹೇಳಿದ್ರಿ, ಅವರು ಯಾವ ಕ್ವಾಲಿಟಿಯನ್ನ ನಮ್ಮಿಂದ ಸೀಕ್ ಮಾಡ್ತಿರ್ತಾರೆ ಮೇಡಮ್, ಯಾವ ಕ್ವಾಲಿಟಿಯನ್ನ ನಮ್ಮಿಂದ ನೋಡ್ಬೇಕು ಅಂತ ಇಚ್ಛಿಸ್ತಾ ಇರ್ತಾರೆ ಇಂಟರ್ವ್ಯೂ ಪ್ಯಾನಲ್ ಇಂದ? ಅದೇ ಕೆಲವ್ರು ಏನ್ ಮಾಡ್ತಾರೆ, ತುಂಬಾ ನಾಲೆಜ್ ಇರುತ್ತೆ ಅಲ್ಲಿ, ಒಂದ್ ಪ್ಯಾನಲ್ 5 to 6 ಕೂತಿರ್ತಾರೆ ಒಂದು ರೌಂಡ್ ಟೇಬಲ್ ಅಲ್ಲಿ, ಅದ್ ನೋಡಿದ ತಕ್ಷಣ ಪ್ಯಾನಿಕ್ ಆಗ್ಬಿಡ್ತಾರೆ, ಭಯ ತನ್ನಲ್ಲಿ ಇರುತ್ತೆ. ಆ ಒಂದು ಜ್ಞಾನ ಅವ್ರಿಗೆ ಅಪಾರವಾಗಿರುತ್ತೆ, ಅದನ್ನ ಎಕ್ಸಿಕ್ಯೂಟ್ ಮಾಡಕ್ ಬರಲ್ಲ. ಸೊ ಅದು ಅದನ್ನ ತೆಗ್ದಾಕಿ ಫಸ್ಟ್ ಭಯ ಅನ್ನೋದ್ ಇರಬಾರ್ದು, ಮತ್ತೆ ಪ್ರಾಮಾಣಿಕವಾಗಿ ಉತ್ತರ ನೀಡಬೇಕು. ಎಲ್ಲಾರು ಎಲ್ಲಾ ಕ್ವಶನ್ಸ್ ಎಲ್ಲಾರ್ಗು ಎಲ್ಲಾ ವಿಷಯ ಗೊತ್ತಿರಲ್ಲ. ಸೊ ಯಾವ್ದಾದ್ರು ಕ್ವಶನ್ ಅಕಸ್ಮಾತ್ ಕೇಳಿದ್ರು ಕೂಡ ಗೊತ್ತಿಲ್ಲ ಸರ್ ಗೊತ್ತಿಲ್ಲ ತಿಳ್ಕೊಳ್ತೇನೆ, ಇನ್ನೊಂದ್ಸರ್ತಿ ನಾನು ಇದ್ರ ಬಗ್ಗೆ ಖಂಡಿತವಾಗ್ಲು ಯೋಚನೆ ಮಾಡಿ ಹೇಳ್ತೀನಿ ಸರ್ ಅಂತ ಹೇಳ್ಬೇಕು. ಮತ್ತೆ ಅಲ್ಲಿ ಸುಳ್ಳು ಹೇಳ್ಬಾರ್ದು, ನೀವು ಕರೆಕ್ಟ್ ಆಗಿ ಆನ್ಸರ್ ಗೊತ್ತಾ ಕರೆಕ್ಟ್ ಆನ್ಸರ್ ಹೇಳ್ಬೇಕು. ದೆನ್ ಅದೇ ಹೇಳಿದ್ನಲ್ಲ, ನಿಮ್ಗೆ
ಆ ಒಂದು ಸಿಚುಯೇಷನ್ ಯಾವ ತರ ಹ್ಯಾಂಡಲ್ ಮಾಡ್ತೀರಿ ಅನ್ನೋದ್ರ ಬಗ್ಗೆ ಚೆಕ್ ಮಾಡ್ತಾರೆ. ನಿಮ್ಮ ವೈಯಕ್ತಿಕ ಬ್ಯಾಕ್ ಗ್ರೌಂಡ್ ಯಾವ ರೀತಿ, ನಿಮ್ಮ ಎಜುಕೇಶನ್ ಬ್ಯಾಕ್ ಗ್ರೌಂಡ್ ಇದೆಲ್ಲ ಒಂದ್ ರೌಂಡ್ ಚೆಕ್ ಮಾಡಿ ನೀವು ಅರ್ಹರು ಅನ್ನೋದು ಅವ್ರ ಮನಸ್ಸಿಗೆ ಬಂದ್ರೆ ಖಂಡಿತವಾಗ್ಲು ಪ್ಯಾನಲ್ ನಿಮ್ಮ ಸೆಲೆಕ್ಟ್ ಮಾಡಿ ಮಾಡುತ್ತೆ. ತಮ್ಮ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇತ್ತು ಮೇಡಮ್ ಈ ಸಲ? ನಾನು ಆಕ್ಚುಲಿ 2 ಸತಿ ವೈವೋ ಕೊಟ್ಟೆ, ಒಂದು ಸಬ್ ಇನ್ಸ್ಪೆಕ್ಟರ್ಗೆ, 3 ವೈವೋ ಅಟೆಂಡ್ ಮಾಡಿದೀನಿ. ಫಸ್ಟ್ ನರ್ವಸ್ ಆಗುತ್ತೆ, ಅವಾಗ ನಾವೇ ಕನ್ನಡಿ ಮುಂದೆ ನಿಂತ್ಕೊಂಡು ಪ್ರಾಕ್ಟೀಸ್ ಮಾಡೋದಾಗ್ಬೋದು, ನಮ್ಮ ಸೆಲ್ಫ್ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋದ್ರಿಂದ ಹಿಡಿದು ಸುಮ್ನೆ ನಾವೇ ಒಂದ್ ಚೇರ್ ಹಾಕೊಂಡು ಕನ್ನಡಿ ಮುಂದೆ ಕುತ್ಕೊಂಡು ಮಾತಾಡ್ತಾ ಇದ್ರೆ ಆಮೇಲೆ ಅದೊಂದು ಎಕ್ಸ್ಪೀರಿಯನ್ಸ್. ಆಮೇಲೆ ಇಲ್ಲಾಂದ್ರೆ ಈಗ ಇಂಟರ್ವ್ಯೂ ಕೂಡ ಮಾಕ್ ಇಂಟರ್ವ್ಯೂಗಳು ನಡೆಸ್ಕೊಡ್ತಾ ಇರ್ತಾರೆ, ಅದನ್ನು ಇಂಟರ್ವ್ಯೂ ಫೇಸ್ ಮಾಡ್ಬೇಕು. ಅಲ್ಲಿ 3 ಸತಿ ಇಂಟರ್ವ್ಯೂ ಅಟೆಂಡ್ ಮಾಡಿದಾಗ್ಲೂ ನನಗೆ ಬೇರೆ ಬೇರೆ ಕ್ಷೇತ್ರಗಳು, ಈಗ ಪೊಲೀಸ್ ಅಲ್ಲಿ ಇದ್ದಾಗ ಪೊಲೀಸ್ ರಿಲೇಟೆಡ್ ಕ್ವಶನ್ಸ್ ಗಳು ಜಾಸ್ತಿ ಕೇಳ್ತಾ ಇದ್ರು. 11th batch ಅಲ್ಲಿ ಹೋದಾಗ ಮಹಿಳೆಯರ ಬಗ್ಗೆ ಆಗಿರ್ಬೋದು, ಕನ್ನಡ ಮತ್ತೆ RD ನನ್ನ ಆಪ್ಷನಲ್ ಸಬ್ಜೆಕ್ಟ್ ಆಗಿದ್ದಿದ್ರಿಂದ ಅದ್ರ ಬಗ್ಗೆ ಕ್ವಶನ್ಸ್ ಬಂದಿತ್ತು. ಈ ಸರ್ತಿ ನಾನು ಯಾಕೆ ಪೊಲೀಸ್ ಜಾಬ್ ಇಂದ ಇಲ್ಲಿಗೆ ಬರ್ತಾ ಇದ್ದೀರಾ, ಅಲ್ಲಿ ಚೆನ್ನಾಗಿರ್ತಿತ್ತಲ್ಲ, ಅಲ್ಲೂ ಆಫೀಸರ್ ಆಗಿದ್ರಲ್ಲ, ಆ ಒಂಥರ ಟ್ರಿಕಿ ಕ್ವಶನ್ಸ್ ಗಳು ಇರ್ತದೆ. ಬಟ್ ಅದು ಯಾವ್ದನ್ನು ನೀವು ಸಮಾಧಾನವಾಗಿ ಆನ್ಸರ್ ಮಾಡ್ಬೇಕಷ್ಟೆ. ಇಲ್ಲ ಮತ್ತೆ ಯಾವುದೇ ಸರ್ಕಾರಿ ಯೋಜನೆಗಳನ್ನ ದೂರೋದಾಗಿರ್ಬೋದು, ಯಾವ್ದು ನಕಾರಾತ್ಮಕವಾಗಿ ಚಿಂತನೆಗಳನ್ನ ಬಿಟ್ಬಿಡ್ಬೇಕು. ಎಕ್ಸಾಮ್ ಸ್ಟಾರ್ಟ್ ನೀವು ಪ್ರಿಪೇರ್ ಆಗಿ ಸ್ಟಾರ್ಟ್ ಮಾಡಿದ್ಮೇಲೆ ನೆಗೆಟಿವ್ ಥಿಂಕಿಂಗ್ ನ ಬಿಟ್ಬಿಡ್ಬೇಕು. ಇನ್ನೊಂದು ಏನ್ ಮಾಡ್ಬೇಕಂದ್ರೆ, ಆಕಾಂಕ್ಷೆಗಳು ಡೈಲಿ ಬೆಳಗ್ಗೆ ಹೇಳ್ತಿರಲ್ಲ, 10 ಮಿನಿಟ್ಸ್ ಎದ್ದ ತಕ್ಷಣ ಪಾಸಿಟಿವ್ ಥಿಂಕಿಂಗ್ ನ ತಲೆಗೆ ಹಾಕೊಳ್ಬೇಕು. ನನ್ನ ಕೈಲಿ ಎಕ್ಸಾಮ್ಸ್ ನ ಕ್ಲಿಯರ್ ಮಾಡಕ್ ಸಾಧ್ಯ, ನಾನು ಎಕ್ಸಾಮ್ಸ್ ನ ಕ್ಲಿಯರ್ ಮಾಡೇ ಮಾಡ್ತೀನಿ, ನನ್ನ ಗುರಿ ಇದು, ನಾನು ಇದಕ್ಕೆ ಯಾವ್ಯಾವ ರೀತಿ ತಯಾರಿ ಮಾಡ್ಬೇಕು ಅಥವಾ ಯಾರ್ಯಾರ ಕಡೆ ಹೆಲ್ಪ್ ತಗೊಳ್ಬೇಕು, ಯಾವ್ಯಾವ ರೀತಿ ಬುಕ್ಸ್ ಓದ್ಬೇಕಂತ ಒಂದ್ ಸರ್ತಿ ಒಂದ್ 10 ನಿಮಿಷ ಧ್ಯಾನ ತರ ಮಾಡಿ ಪಾಸಿಟಿವ್ ಎನರ್ಜಿನ ತಗೊಂಡ್ರೆ ಖಂಡಿತ ಆ ದಿನ ಪೂರ್ತಿ ಪಾಸಿಟಿವ್ ಆಗೇ ಇರ್ತೀರಾ. ಅದಂಗೆ ಅಭ್ಯಾಸ ಆಗ್ತಾ ಆಗ್ತಾ ಹೋದ್ರೆ ಅದು ನಿಮ್ಮನ್ನ ಯಶಸ್ಸಿನ ಕಡೆ ಖಂಡಿತ ತಗೊಂಡೋಗುತ್ತೆ. ಓಕೆ ಮೇಡಮ್, ತಮ್ಮ ಸ್ಟ್ರಾಂಗೆಸ್ಟ್ ಸಬ್ಜೆಕ್ಟ್ ಯಾವುದು ಮೇಡಮ್? ಮೇನ್ಸ್ ಅಲ್ಲಿ ಯಾವ ಸಬ್ಜೆಕ್ಟ್ ನಲ್ಲಿ ನಿಮಗೆ ಜಾಸ್ತಿ ಮಾರ್ಕ್ಸ್ ಬಂದಿದ್ದು? ನನಗೆ 3rd paper ಇತ್ತಲ್ಲ, ಸೈನ್ಸ್ ಅಂಡ್ ಟೆಕ್ ಜಿಯೋಗ್ರಫಿ 3 ಇತ್ತಲ್ಲ, ಆ ಸೈನ್ಸ್ ಅಂಡ್ ಟೆಕ್ ಅಲ್ಲಿ ತುಂಬಾ ಸ್ಕೋರ್ ಆಗಿತ್ತು, 89 113 ಆಗಿತ್ತು. ಮಿಕ್ಕ 3 paper ಅಲ್ಲಿ ಎಸ್ಎನಲ್ಲಿ 110 ಆಗಿತ್ತು, ಎಲ್ಲ 100 cross ಆಗಿತ್ತು. 100 cross ಆದ್ರೇನೆ ಒಂದು ಮಾರ್ಕ್ಸ್, ಬಿಕಾಸ್ 7 papers ಅಲ್ವಾ, 7 × 100 ಅಂದ್ರೆ 700 ಪ್ಲಸ್ 10 marks ಅಂದ್ರೆ 800 900, ನಂದು 1000 ಸ್ಕೋರ್ ಆಗಿತ್ತಲ್ಲ, ಸೊ ನಂದೆಲ್ಲ 120 130 cross ಆಗೇ ಇತ್ತು. ಮತ್ತೆ ಎಸ್ಎನಲ್ಲಿ ಎರಡೇ ಎಸ್ಎ 250 marks ಬರೀಬೇಕು. ಆ ಎಸ್ಎ ಬರಿಬೇಕಾದ್ರೂ ನೀವು ಸಾಮಾಜಿಕವಾಗಿ ಯಾವ ರೀತಿ ವಿಶ್ಲೇಷಿಸಬೇಕು, ಆರ್ಥಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ, ಇದೆಲ್ಲ ವಿಶ್ಲೇಷಣೆ ಮಾಡ್ಕೊಂಡು ಬರ್ಕೊಂತ ಬರ್ಬೇಕು. ಆಮೇಲೆ ಅವರು ಸ್ಪೇಸ್ ಕೊಟ್ಟಿರ್ತಾರೆ, ಮುಂಚೆ 11 ಅಲ್ಲಿ ಸುಮ್ನೆ ಖಾಲಿ ಪೇಪರ್ ಕೊಟ್ಬಿಡ್ತಾ ಇದ್ರು, ನಾವ್ ಯಾವ ಕ್ವಶನ್ ನಂಬರ್ ಹಾಕೊಂಡು ಬರ್ಕೊಂಡು ಹೋಗ್ಬೇಕಿತ್ತು. ಈ ಸರ್ತಿ 14th batch ಆ ಬ್ಯಾಚಿಂದ ಈ ಕಡೆ ಎಲ್ಲ ಚೇಂಜ್ ಆಗಿದೆ, ಅದೆಲ್ಲಿ ಸ್ಪೇಸ್ ಕೊಟ್ಟಿರ್ತಾರೆ ಕ್ವಶನ್ ಈಗ ಪ್ರಿಂಟ್ ಮಾಡ್ಬಿಡ್ತಾರೆ ಆನ್ಸರ್ ಶೀಟ್ ಅಲ್ಲಿ, ಆ ಸ್ಪೇಸ್ ಅಲ್ಲೇ ಬರಿಬೇಕು. ಎಸ್ಎನು ಅಷ್ಟೇ, ಎರಡೇ ಕ್ವಶನ್ ಅಲ್ಲಿ ಪ್ರಿಂಟ್ ಆಗಿರುತ್ತೆ, ಆ ಕೊಟ್ಟಿರೋ ಕ್ವಶನ್ ಹತ್ರನೇ ಬರೀಬೇಕು ನೀವು, ಅಂದ್ರೆ ಚಾಯ್ಸ್ ಇರುತ್ತಲ್ಲ, ಎಲ್ಲಾ ಕ್ವಶನ್ ಪ್ರಿಂಟ್ ಮಾಡಿ ಬಿಟ್ಟಿರ್ತಾರ ಅವರು. ಸೊ ನೀವು ಯಾವ ಕ್ವಶನ್ ಬರಿಬೇಕು, ಯಾವ ಎಸ್ಎ ಬರಿಬೇಕಂತ ಆ ಕ್ವಶನ್ ಪ್ರಿಂಟ್ ಆಗಿರುತ್ತಲ್ಲ ಅದರಲ್ಲಿ ಬರ್ಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ಅಲ್ಲಿ ಡಿಸ್ಕ್ವಾಲಿಫೈ ಮಾಡ್ಬಿಡ್ತಾರೆ ನಿಮ್ಗೆ. ಅದು 125 marks, 5-6 marks ಕ್ವಶನ್ ಆಗ್ಬಿಟ್ರೆ ಹೋಗ್ಲಿ ಬಿಡಿ ಎನ್ಬಹುದು, ನಿಮ್ಮ ಜೀವನ ನಿರ್ಧಾರ ಆಗುವಂತ ಕ್ವಶನ್ ಆಗಿರುತ್ತೆ ಅವೆಲ್ಲ. 125 marks ಡಿಸ್ಕ್ವಾಲಿಫೈ ಆಗ್ಬಿಟ್ರೆ ತುಂಬಾ ಕಷ್ಟ ಆಗ್ಬಿಡುತ್ತೆ ಸ್ಕೋರಿಂಗ್ ಅಲ್ಲಿ. ಹೌದು, ಸೈನ್ಸ್ ಅಂಡ್ ಟೆಕ್ ನಿಮ್ ಸ್ಟ್ರಾಂಗೆಸ್ಟ್ ಸಬ್ಜೆಕ್ಟ್ ಅಂತ ಹೇಳಿದ್ರಿ, ಸೈನ್ಸ್ ಅಂಡ್ ಟೆಕ್ ನ ಓದಬೇಕಾದ್ರೆ ಅಥವಾ ನೋಟ್ಸ್ ಕಲೆಕ್ಟ್ ಮಾಡಬೇಕಾದ್ರೆ ಯಾವ್ದಾದ್ರು ಒಂದು ಸ್ಟ್ರಾಟಜಿಯನ್ನು ಹಂಚ್ಕೊಳ್ಳಿ ಮೇಡಮ್. ಏನಿಲ್ಲ, ಈಗ ಪ್ರೆಸೆಂಟ್ ಏನು, ಈಗ ಬಾಹ್ಯಾಕಾಶದ ಬಗ್ಗೆ ಕೇಳ್ಬೋದು, ಪ್ರೆಸೆಂಟ್ ಏನೇನು ಸ್ಯಾಟಲೈಟ್ ಗಳು ಲಾಂಚ್ ಆಗಿದಾವೆ, ಯಾವ್ಯಾವ ಒಂದು ಉಪಕರಣಗಳನ್ನ ಬಳಸ್ತಾ ಇದಾರೆ, ಯಾವ ತರ ಟೆಕ್ನಿಕ್ ನ ಬಳಸಿ ಅದನ್ನ ಉಡಾವಣೆ ಮಾಡ್ತಿದ್ದಾರೆ, ಅವೆಲ್ಲ ಒಂದು ಹೊಸ ಹೊಸ ವಿಷಯಗಳು ಅವುಗಳನ್ನಾಗಿರ್ಬೋದು. ಈಗ ಸೈನ್ಸ್ ಬ್ಯಾಕ್ ಗ್ರೌಂಡ್ ಅವ್ರಿಗೆ BSc ಅಲ್ಲಿರೋರ್ಗೆ DNA ಅದು ಇದು ಸ್ವಲ್ಪ ಅವೆಲ್ಲ ಬೇಗ ಅರ್ಥ ಆಗತ್ತೆ, ಸ್ವಲ್ಪ ಆರ್ಟ್ಸ್ ಬ್ಯಾಕ್ ಗ್ರೌಂಡ್ ಅವ್ರಿಗೆ ಅದು ಅರ್ಥ ಆಗಲ್ಲ.
ಫಸ್ಟ್ ಕನ್ನಡದಲ್ಲಿ ತಿಳ್ಕೊಳ್ಬೇಕು, ತಿಳ್ಕೊಂಡು ಆ ಕೆಲವೊಂದ್ ಪದಗಳನ್ನ ಇಂಗ್ಲಿಷ್ ಟು ಕನ್ನಡನೇ ಬರ್ಕೊಳ್ಬೇಕು. ನಿಮ್ಗೆ ಅದು ಅರ್ಥ ಆಗಲ್ಲ ಫಸ್ಟ್ ಸ್ಟಾರ್ಟಿಂಗ್ ಏನಂತ ಅಂತ, ಅವೆಲ್ಲ ಬರ್ಕೊಂಡ್ರೆ ಮತ್ತೆ ಜಿಯೋಗ್ರಫಿನ ಗುಡ್ ಸ್ಕೋರಿಂಗ್ ಆಗುತ್ತೆ. ಅಲ್ಲಿ ನಿಮ್ಗೆ ಮ್ಯಾಪ್ ಮಾಡ್ಕೊಳ್ಳೋಕೆಲ್ಲ ಅವಕಾಶ ಇರೋದ್ರಿಂದ ಜಿಯೋಗ್ರಫಿನಲ್ಲೂ ಗುಡ್ ಸ್ಕೋರಿಂಗ್ ಆಗುತ್ತೆ. ಸೈನ್ಸ್ ಅಂಡ್ ಟೆಕ್ ಅಲ್ಲಿ ತುಂಬಾ ಸ್ಕೋರ್ ಆಗುತ್ತೆ, ಯಾಕೆಂದ್ರೆ ವಿತ್ ಸ್ಟಾಟ್ಸ್ ಕೊಡೋದ್ರಿಂದ. ಮತ್ತೆ ಸೈನ್ಸ್ ಗೊತ್ತಿದೆ, 10 ಮಾರ್ಕ್ಸ್ 10 ಪಾಯಿಂಟ್ಸ್ ಅಥವಾ ನಾವ್ರಿಗೆ ಕರೆಕ್ಟ್ ಆಗಿ ಆನ್ಸರ್ ಬರೆದ್ರೆ ಖಂಡಿತ ಅತ್ಯುತ್ತಮ ಮಾರ್ಕ್ಸ್ ಅನ್ನ ಕೊಟ್ಟೇ ಕೊಡ್ತಾರೆ. ವ್ಯಾಲ್ಯುವೇಷನ್, ಈಗ ಕಂಪ್ಯೂಟರ್ ವ್ಯಾಲ್ಯುವೇಷನ್ ಬಂದಿರ್ಬೋದು, ಏನೇ ವ್ಯಾಲ್ಯುವೇಷನ್ ಆದ್ರೂ ನಮ್ಮ ಮಾರ್ಕ್ಸ್ ಗೆ ನಮ್ಮ ಬರವಣಿಗೆಗೆ ತಕ್ಕ ಅಂಕಗಳನ್ನ ಕೊಟ್ಟೇ ಕೊಡ್ತಾರೆ. ಓಕೆ ಮೇಡಮ್, ಈ ಎಲ್ಲಾ ಸಲಹೆಗಳನ್ನು ನೀಡಿದಿರಿ. ಮತ್ತೆ ಓವರ್ ಆಲ್ ಒಂದು ಎಲ್ಲಾ ಸ್ಪರ್ಧಾರ್ಥಿಗಳಿಗೆ ಈಗ ತುಂಬಾ ವರ್ಷದಿಂದ ಅಟೆಂಪ್ಟ್ ಕೆಲವೊಬ್ರು ಮಾಡ್ತಾ ಇರ್ತಾರೆ, ಕೆಲವೊಬ್ರು ಫ್ರೆಷರ್ಸ್ ಇರ್ತಾರೆ, ಓವರ್ ಆಲ್ ಎಲ್ಲಾ ಸ್ಪರ್ಧಾರ್ಥಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಮೇಡಮ್? ಫ್ರೆಷರ್ಸ್ ಆದ್ರೂ ಅಷ್ಟೇ, ತುಂಬಾ ಅತಿ ವೇಗವಾಗಿ ಅಟೆಂಡ್ ಮಾಡಬಾರ್ದು. ಕೋಲ್ಡ್ ಕ್ವಶನ್ ಪೇಪರ್ ನ ಸಾಲ್ವ್ ಮಾಡೋದ್ರಿಂದ ಹಿಡಿದು ನಿಧಾನಕ್ಕೆ ಒಂದೊಂದೇನೊಂದು ಕ್ರಾಕ್ ಮಾಡ್ತಾ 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 ಬರಬೇಕು. ಅಳುಬ್ರು ಅಷ್ಟೇ, ನನ್ಗೆ ಇಷ್ಟೆಲ್ಲ ಪ್ರಯತ್ನ ಪಟ್ರು ಯಾಕಪ್ಪ ಇಷ್ಟು 2-3 ಅಟೆಂಪ್ಟ್ ಆಯ್ತು ಅಂತ ಅನ್ನೋದ್ಕಿಂತ, ನಿಮ್ಮ ನಿಮ್ಮ ಬರವಣಿಗೆ ಇದನ್ನ ಈಗ ಸಿಡಿ ರೂಪದಲ್ಲಿ ಕೊಡ್ತಾ ಇದ್ದಾರೆ, ಅದನ್ನ ತಗೊಂಡು ಎಲ್ಲಿ ತಪ್ಪು ಮಾಡ್ತಾ ಇದ್ದೀನಿ ಅದನ್ನ ಗೊತ್ತಿರೋರಿಗೆ ತೋರಿಸಿ, ಏನಾಗಲ್ಲ ತುಂಬಾ ಕ್ಲೋಸ್ ಇರೋರಿಗೆ ತೋರಿಸ್ಬಿಟ್ಟು ಯಾವ ಏರಿಯಾದಲ್ಲಿ ನೀವು ವೀಕ್ ಇದ್ದೀರಾ ಅಥವಾ ನೀವೇ ವಸತಿ ಪರಿಶೀಲನೆ ಮಾಡ್ಕೊಂಡು ಯಾವ ಸಬ್ಜೆಕ್ಟ್ ಕಡಿಮೆ ಆಗ್ತಾ ಇದೆ ಅಥವಾ ಎಸ್ ಎ ಬರೆಯೋದ್ರಲ್ಲಿ ಏನಾದ್ರು ತಪ್ಪಾ ಇದೀನಾ, ಅಥವಾ ಈ 4 ಜಿ ಕೆ ಪೇಪರ್ ಅಲ್ಲಿ ಯಾವ ಏರಿಯಾ, ಫಾರ್ ಎಕ್ಸಾಂಪಲ್ 4th ಪೇಪರ್ ನೈತಿಕತೆ ಇದೆಯಲ್ಲ ಎಥಿಕ್ಸ್, ಅಲ್ಲಿ ಸ್ಕೋರಿಂಗ್ ಕಷ್ಟ ಆಗುತ್ತೆ. ಅಲ್ಲಿ ನಾವೇನೇ ಪದೇ ಬರಿತಾ ಇದ್ರೆ ಪದೇ ಪದೇ ಅದೇ ವರ್ಡ್ಸ್ ಗಳು ರಿಪೀಟ್ ಆಗ್ತಾ ಇರುತ್ತೆ. ಬಟ್ ಹಾಗಂತ ಅಂದ್ಬಿಟ್ಟು ಸುಮ್ಮನಿರ್ಬಾರ್ದು, ಅದಕ್ಕೆ ಕೆಲವೊಂದು ಕೊಟೇಶನ್ಸ್ ಗಳು, ಪರ್ಸನಾಲಿಟೀಸ್, ನೇಮ್, ಅವ್ರ ಜೀವನ ಚರಿತ್ರೆ, ಹೀಗೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬರ್ಕೊಂಡು ಹೋಗ್ತಾ ಇದ್ದು ಅವ್ರು ಯಾವ ಏರಿಯಾದಲ್ಲಿ ವೀಕ್ ಇದ್ದಾರೆ ಅದನ್ನ ಯಾವ ರೀತಿ ಇಂಪ್ರೂವ್ ಮಾಡ್ಕೊಳ್ಬೇಕಂತ ಹತ್ತಿರದ ಸ್ನೇಹಿತರಿಗೋ ಅಥವಾ ಶಿಕ್ಷಕರಿಗೋ ಕೇಳ್ಕೊಂಡು ಮಾರ್ಗದರ್ಶನ ಪಡ್ಕೊಂಡು ಅಳುಬ್ರು ಸಹ ಖಂಡಿತ ಯಶಸ್ಸು ಸಾಧಿಸ್ಬೋದು. ಹೊಸಬ್ರು ಅಷ್ಟೇ, ಇದು ಯಾರ ಕೈಯಲ್ಲೂ ಅಸಾಧ್ಯ ಅಂತ ಏನಿಲ್ಲ ಕೆ ಎಸ್ ಅನ್ನೋದು, ಹೊಸಬ್ರು ಅಳುಬ್ರು ಅನ್ನೋದು ಲೆಕ್ಕಕ್ಕೂ ಬರಲ್ಲ. ಬಟ್ ಫ್ರೆಷರ್ಸ್ ತುಂಬಾ ಕಾಂಪಿಟೇಟಿವ್ ಫೀಲ್ಡ್ ಗೆ ಜಾಸ್ತಿ ಬರ್ತಿರೋದ್ರಿಂದ ಪ್ರತಿ ವರ್ಷನು ಕಾಂಪಿಟೇಷನ್ ಜಾಸ್ತಿ ಆಗ್ತಾ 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 ಹೋಗುತ್ತೆ. ಸೊ ಹಂಗಾಗಿ ಚಾನ್ಸ್ ಬಂದಿದ್ದನ್ನ ಪ್ರಿಲಿಮ್ಸ್ ಆಗ್ಬೋದು, ನೆಕ್ಸ್ಟ್ ಮೈನ್ಸ್ ಆಗ್ಬೋದು, ಚಾನ್ಸ್ ಅನ್ನ ಬಿಟ್ಕೊಡಕ್ ಹೋಗ್ಬಿಡಿ. ನಾನು ಈ ಸರ್ತಿ ಕ್ಲಿಯರ್ ಮಾಡೇ ಮಾಡ್ತೀನಿ ಅನ್ನೋ ಒಂದು ಗುರಿ ಇಟ್ಕೊಂಡು ಪ್ರಯತ್ನ ಪಟ್ರೆ ಖಂಡಿತ ಸಾಧ್ಯ ಆಗುತ್ತೆ. ಓಕೆ ಮೇಡಮ್, ಈಗ ಎಕ್ಸಾಮ್ ಹಾಲ್ ನಲ್ಲಿ ಟೈಮ್ ಯುಟಿಲೈಸ್ ಮಾಡೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ವಿದ್ಯಾರ್ಥಿಗಳಿಗೆ, ಅದಕ್ಕೆ ತಾವು ಯಾವ ರೀತಿ ಸಲಹೆಯನ್ನು ನೀಡಕ್ ಇಷ್ಟಪಡ್ತೀರಿ ಮೇಡಮ್? ನಾನು ಆಗ್ಲೇ ಹೇಳಿದೆ, 300 3 ಅವರ್ಸ್ಗೆ 250 ಮಾರ್ಕ್ಸ್ ಅನ್ನ ನೀವು ಡಿವೈಡ್ ಮಾಡ್ಕೊಂಡ್ ಬಿಡ್ಬೇಕು. ಅಲ್ಲಿ ಯಾವ ಕೆಲವೊಂದ್ ಸರ್ತಿ 20 ಆಪ್ಷನ್ಸ್ 25-50 ಒಂದೊಂದ್ ಕ್ವಶನ್ ಇರುತ್ತೆ. ಜಿ ಕೆ ಎಲ್ಲ 12 ಮಾರ್ಕ್ಸ್, ಮ್ಯಾಕ್ಸಿಮಮ್ 12.5-10 ಮಾರ್ಕ್ಸ್ ಅಂತೂ ಇದ್ದೇ ಇರುತ್ತೆ. ಅಲ್ಲಿಗೆ 1.5 ಗಂಟೆಗೆ ನೀವು 125 ಮಾರ್ಕ್ಸ್ ನ ಮುಗಿಸ್ಬೇಕು ಅಂತ ಮಾರ್ಕ್ ಮಾಡ್ಬಿಡ್ಬೇಕು ನೀವು ಕ್ವಶನ್ ಪೇಪರ್ ಅಲ್ಲಿ. ಆಮೇಲೆ ದೆನ್ ಅದಾದ್ಮೇಲೆ ಇನ್ನೂ ನಿಮ್ಗೆ ಡೀಪ್ ಆಗ್ಬೇಕಂದ್ರೆ 45 ಮಿನಿಟ್ಸ್ಗೆ 60-65 ಮಾರ್ಕ್ಸ್ ನ ಮುಗಿಸ್ಬೇಕು. ಅಂದ್ರೆ ಎಷ್ಟು ಕ್ವಶನ್, 10 ಮಾರ್ಕ್ಸ್ ಅಂದ್ರೆ 5 ಕ್ವಶನ್ ಕಂಪ್ಲೀಟ್ ಆಗ್ಬೇಕಲ್ಲಿ ಅಂತ ಮಾರ್ಕ್ ಮಾಡ್ಬಿಟ್ಟು ಅಲ್ಲಿ ಟೈಮಿಂಗ್ಸ್ ಸ್ಟಾರ್ಟಿಂಗ್ ಒಂದ್ 1 ನಿಮಿಷ ವೇಸ್ಟ್ ಮಾಡಿದ್ರು ಪರವಾಗಿಲ್ಲ, ಈ ತರ ನೀವು ಪ್ಲಾನ್ ಮಾಡಿದ್ರೆ ಸೊ ಎಕ್ಸಾಮ್ಸ್ ನ ಬೇಗ ಕ್ರಾಕ್. ಅಂದ್ರೆ ಕೊನೆ ಏನಾಗ್ಬಿಡುತ್ತೆ, ಕ್ವಶನ್ ಬಿಟ್ಕೊಂಡ್ರೆ ಮಧ್ಯ ಬರ್ತಾ ಇರುತ್ತಲ್ಲ ಕ್ವಶನ್ಸ್, ನನ್ಗೆ ಗೊತ್ತಿಲ್ಲ ಆಮೇಲೆ ಬರೀತೀನಿ ಅಂತ ಅದನ್ನು ಯೋಚನೆ ಮಾಡ್ಬೋದು. ನಿಮ್ಗೆ ಏನ್ ಗೊತ್ತಿದೆಯೋ ಆ ಕ್ವಶನ್ ಅಟೆಂಡ್ ಮಾಡಿ ಮುಂದಕ್ಕೆ ಹೋಗ್ಬೇಕು. ದೆನ್ ಒಂದ್ಸರ್ತಿ ನೀವು ಕತ್ ಬಗ್ಸಿದ್ರಿ ಅಂದ್ರೆ ಎಕ್ಸಾಮ್ ಬರೆಯೋಕೆ ಅದು 3 ಗಂಟೆ ಆಗಿ ಕ್ವಶನ್ ಪೇಪರ್ ತಗೊಳ್ಳುವಾಗ್ಲೇ ಕತ್ತೆತ್ಬೇಕು. ಆತರ ಒಂದು ಒಂದು ಮನೋಭಾವನ ಬೆಳೆಸ್ಕೋಬೇಕು. ಅದಕ್ಕೋಸ್ಕರ ಬರೆಯೋ ಪ್ರಾಕ್ಟೀಸ್ ನ ಮನೇಲೆ ಮಾಡಿ ಮಾಡಿ ಮಾಡಿ, ಯಾಕೆಂದ್ರೆ ಇಲ್ಲಿ ಕೈ ಪೂರ್ತಿ ನೋವು ಬಂದ್ಬಿಡುತ್ತೆ, 2-2 ಪೇಪರ್ಸ್ ಬರಿಬೇಕು, ದೆನ್ ಸೊಂಟ ನೋವು ಬರುತ್ತೆ. ಸೊ ಇವೆಲ್ಲ ಮ್ಯಾಟ್ರೇ ಅಲ್ಲ. ಈಗ ನಿಮ್ಗೆ ಎಕ್ಸಾಮ್ಸ್ ಆಗಿ ಸೆಲೆಕ್ಟ್ ಆದ್ಮೇಲೆ ಯಾವ ನೋವು ಏನು ಕಾಣೋದಿಲ್ಲ. ಸೊ ಆ ಒಂದು ಪ್ರಾಕ್ಟೀಸ್ ಟೈಮಲ್ಲಿ ಏನೇ ಒಂದು ನೋವು ಬಂದ್ರು, ಏನೇ ಒಂದು ತೊಂದರೆಗಳಾದ್ರು ಅವೆಲ್ಲ ಬದಿಗಿಟ್ಬಿಟ್ಟು ಯಶಸ್ಸಿನ ಕಡೆಗೆ ಪ್ರಯತ್ನ ಪಟ್ರೆ ಖಂಡಿತ ಸಾಧ್ಯ ಆಗುತ್ತೆ. ಓಕೆ ಮೇಡಮ್, ಥ್ಯಾಂಕ್ ಯು ವೆರಿ ಮಚ್.
ಅಂಡ್ ಈಗ ಕರೆಂಟ್ ಅಫೇರ್ಸ್ ಅನ್ನ ಯಾವ ರೀತಿ ನಾವು ಕಲೆಕ್ಟ್ ಮಾಡಬೇಕು ಅದು ಕೂಡ ಒಂದು ಕನ್ಫ್ಯೂಷನ್ ಎಲ್ಲ ಸ್ಪರ್ಧಾರ್ಥಿಗಳಲ್ಲಿ. ಅದಕ್ಕೆ ತಮ್ಮ ಸಲಹೆ ಏನು ಮೇಡಮ್? ಡೈಲಿ ಈಗ ನನಗೆ ಕನ್ನಡ ಮೀಡಿಯಂ ಅನ್ನ ಪ್ರಜಾವಾಣಿ ಓದ್ತಾ ಇದ್ದೆ, ಇಂಗ್ಲಿಷ್ ಇರೋರು ಇಂಗ್ಲಿಷ್ ಯಾವ್ದಾದ್ರು ಒನ್ ಆರ್ ಟು ಕ್ವಶನ್ ಸಾರಿ ನ್ಯೂಸ್ ಪೇಪರ್ಸ್ ನ ಡೈಲಿ ಓದ್ಲೇಬೇಕು. ಆದ್ರೆ ನನ್ ಕೀ ಪಾಯಿಂಟ್ಸ್ ತರ ಒಂದು ಸಪ್ರೇಟ್ ಕರೆಂಟ್ ಅಫೇರ್ಸ್ ಗಿಂತ ಒಂದ್ ಇಟ್ಬಿಟ್ಟು ನೋಟ್ಸ್ ಮಾಡ್ಕೊಂತ ಹೋಗ್ಬೇಕು. ಆಮೇಲೆ ಒನ್ ಆರ್ ಟು ಮ್ಯಾಗ್ಝಿನ್ಸ್ ಯಾವ್ದು ಚೆನ್ನಾಗಿ ನಿಮ್ ಒಂದ್ ಎರಡ್ ಮೂರ್ ಸತಿ ಓದಿದ್ರೆ ಗೊತ್ತಾಗುತ್ತೆ ಯಾವ ಮ್ಯಾಗ್ಝಿನ್ ನನಗೆ ಪ್ರೂಫ್ ಆಗಿದೆ, ಯಾವ್ದು ಎಕ್ಸಾಮ್ ಓರಿಯಂಟೆಡ್ ಆಗಿದೆ ಅಂತ ನಿಮ್ಗೆ ಅನ್ಸುತ್ತೆ. ಒನ್ ಆರ್ ಟು ಮ್ಯಾಗ್ಝಿನ್ಸ್ ಗಳನ್ನ ಕವರ್ ಮಾಡ್ಕೊಂಡು ಅವ್ರೇನ್ ವಿಶ್ಲೇಷಣೆ ಅಂತ ಎಲ್ಲ ಬರ್ದಿರ್ತಲ್ಲ ಅದನ್ನೆಲ್ಲ ಸ್ವಲ್ಪ ನೀವೇ ನೋಟ್ಸ್ ಮಾಡ್ಕೊಂತ ಬರ್ಬೇಕು. ಅದಾದ್ಮೇಲೆ ಈಗ ನಿಮ್ಗಳ ನೀವೇ ಬಿಟ್ಟಿರೋ ತರ ಆನ್ಲೈನ್ ಅಲ್ಲಿ ಅವತ್ತಿಂದ ಅವತ್ತು ಕರೆಂಟ್ ಅಫೇರ್ಸ್ ನ ಅಪ್ಡೇಟ್ ಮಾಡ್ತಾ ಇರ್ತಾರೆ, ಅದನ್ನು ಒಂದ್ಸರಿ ಚೆಕ್ ಮಾಡ್ಕೊಂಡು ಅದನ್ನು ನೋಟ್ ಮಾಡ್ಕೊಂತ ಬರ್ಬೇಕು. ಎಲ್ಲಾನು ಸಪ್ರೇಟ್ ಕರೆಂಟ್ ಅಫೇರ್ಸ್ ನೋಟ್ಸ್ ಬಿಟ್ರೆ ಅದನ್ನ ಯಾ ಈಗ ಸೈನ್ಸ್ ಬಗ್ಗೆನು ಇರುತ್ತೆ, ಅದರಲ್ಲಿ ಹಿಸ್ಟ್ರಿ ಇದು ಇರುತ್ತೆ, ಜಿಯೋಗ್ರಫಿ ಬಗ್ಗೆನು ಎಲ್ಲಾನು ಕರೆಂಟ್ ಅಫೇರ್ಸ್ ಅಲ್ಲಿ ಕವರ್ ಆಗಿರುತ್ತೆ. ಆ ಒಂದು ವಿಷಯ ಬಂದಾಗ ನೀವು ಆ ಪಾಯಿಂಟ್ ತೆಗೆದು ನಿಮ್ಮ ಡಿಟೇಲ್ಡ್ ನೋಟ್ಸ್ ಇರುತ್ತಲ್ಲ ಅಲ್ಲಿಗೆ ಅದನ್ನ ಲಿಂಕ್ ಮಾಡ್ಕೊಳ್ಬೇಕು. ಓಕೆ ಮೇಡಮ್, ಈ ಅನ್ಅಕಾಡೆಮಿಯ ಈ ಒಂದು ಪ್ರಯತ್ನದ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಿ ಮೇಡಮ್? ನನಗ್ ತುಂಬಾ ಏನಾಗ್ತಿದೆ ಖುಷಿ, ಒಂದು ನಮ್ಮ 2011 ಮತ್ತೆ 2014 ವರ್ಷದಗಳಲ್ಲಿ ಈ ಒಂದು ಈ ತರ ಆಪ್ ಗಳಾಗ್ಲಿ ಈ ತರ ಇರ್ಲಿಲ್ವಲ್ಲ ಅಂತ ಈಗ ದುಃಖ ಆಗ್ತಾ ಇದೆ. ನೀವ್ ಯಾಕೆ ಅವಾಗ ಓಪನ್ ಮಾಡಿರ್ಲಿಲ್ಲ, ಅವಾಗ ಇದ್ದಿದ್ರೆ ನಾವ್ ಇನ್ನು ಸ್ಕೋರ್ ಆಗ್ತಿತ್ತೇನೋ ಅಂತ ಈಗ ಅನ್ಸುತ್ತೆ. ಬಟ್ ಈ ಕಾಂಪಿಟೇಷನ್ ಹಾಗೆ ಜಾಸ್ತಿ ಆಗ್ತಾ ಇದೆ ಮಕ್ಕಳಲ್ಲಿ, ಸೊ ಈಗ ಈ ಅವಶ್ಯಕತೆಗಳು ಹೆಚ್ಚಾದಂತೆ ಅದು ಕಾಲಕ್ರಮೇಣ ಬದಲಾಗ್ತಾನೆ ಹೋಗ್ಬೇಕು. ಆಕಾಂಕ್ಷಿಗಳಲ್ಲಿ ನಾನೇನ್ ಹೇಳ್ತೀನಿ ಅಂದ್ರೆ, ನೀವೊಂದು ಈಗ ಕಲ್ಲು ಅಷ್ಟೇ, ಶಿಲೆ ಅಲ್ಲ ಕಲ್ಲು. ಈ ಒಂದು ನಿಮ್ಮನ್ನ ಶಿಲೆನ ಕೆತ್ತಿ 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 ಒಂದು ಮೂರ್ತಿಯನ್ನ ಮಾಡ್ತಾ ಇರ್ತಕ್ಕಂಥವ್ರು ನಿಮ್ಮಂತಹ ಅನ್ಅಕಾಡೆಮಿಯ ಟೀಮ್ ಇರಬಹುದು. ಅವ್ರೇನ್ ಮಾಡ್ತಾರೆ, ನಿಮ್ಗೆ ಕೆತ್ತನೆ ಕೆಲಸ ಮಾಡ್ತಾ ಇದ್ದಾರೆ, ಒಂದು ಮೂರ್ತಿಯ ಸ್ವರೂಪವನ್ನ ಕೊಡ್ತಾ ಇದ್ದಾರೆ. ಆ ಮೂರ್ತಿ ಆದ್ರೆ ಮಾತ್ರ ನೀವು ಒಂದು ದೇವಸ್ಥಾನದ ಗರ್ಭಗುಡಿಯಲ್ಲಿ ಇಟ್ಟು ವಿಶೇಷ ಪೂಜೆಗೆ ಅರ್ಹರಾಗ್ತೀರಿ. ಎಷ್ಟು ಕೆತ್ತನೆಗೆ ಒಳಪಡ್ತೀರಾ ನೀವು ಅದ್ರ ಮೇಲೆ ನಿಮ್ಮ ಯಶಸ್ಸು ನಿಂತಿರುತ್ತೆ. ಸೊ ಈ ಒಂದು ಕೆತ್ತನೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಅನ್ಅಕಾಡೆಮಿ ಟೀಮ್ಗೆ ಮತ್ತೆ ಎಲ್ಲಾ ಸ್ಪರ್ಧಾತ್ಮಕ ಜಗತ್ತಿಗೆ ಬಂದು ತಮ್ಮ ತಾವು ಏನಾದ್ರೂ ಸಾಧನೆ ಮಾಡ್ಬೇಕಂತ ಇರ್ತಕ್ಕಂಥ ಎಲ್ಲಾ ಆಕಾಂಕ್ಷಿಗಳು ತಮ್ಮ ಫ್ಯೂಚರ್ ಭವಿಷ್ಯದಲ್ಲಿ ಅತ್ಯುತ್ತಮವಾದಂತಹ ಯಾವುದೇ ಕೆಲಸ ಮೇಲೂ ಅಲ್ಲ ಕೀಳು ಅಲ್ಲ, ಯಾವ್ದಾದ್ರು ಕೆಲಸ ತಗೊಂಡೇ ತಗೊಂತೀರಾ ಅಂತ ಪಾಸಿಟಿವ್ ಎನರ್ಜಿ ಅಂತ ಎಲ್ಲರಿಗೂ ಆಲ್ ದ ಬೆಸ್ಟ್. ಒಂದ್ ಫೋನ್ ಮಾಡಿ ಯಾವ್ದಾದ್ರು ಜಾಬ್ ಆದಾಗ ಅಥವಾ ಏನಾದ್ರೂ ಕ್ಲಾರಿಫಿಕೇಶನ್ಸ್ ಬೇಕಾದಾಗ ಖಂಡಿತ ಸಹಾಯ ಮಾಡ್ತೀನಿ. ಥ್ಯಾಂಕ್ ಯು ವೆರಿ ಮಚ್ ಮೇಡಮ್. ಟೋಟಲಿ ನೀವು ತಮಗೂ ಕೂಡ ತಮ್ಮ ಟೈಮ್ ಅನ್ನ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಸದುಪಯೋಗ ಆಗುವಂತೆ ತುಂಬಾ ಸಂಕ್ಷಿಪ್ತವಾಗಿ ಹೇಳಿದಿರಿ, ಸಲಹೆಗಳನ್ನ ನೀಡಿದಿರಿ. ಇದೆಲ್ಲ ಅವರು ಸದುಪಯೋಗ ಪಡ್ಕೋತಾರೆ, ಅವರು ಸಹಿತ ಸರ್ಕಾರಿ ಹುದ್ದೆಗಳನ್ನ ಪಡಿತಾರೆ ಅನ್ನುವ ಅಂತ ಆಕಾಂಕ್ಷೆಯ ಮಾತುಗಳನ್ನ ನಾನು ಆಡಕ್ ಇಷ್ಟಪಡ್ತೀನಿ ಮೇಡಮ್. ಥ್ಯಾಂಕ್ ಯು ವೆರಿ ಮಚ್, ಧನ್ಯವಾದಗಳು. ಥ್ಯಾಂಕ್ ಯು ಸೋ ಮಚ್, ಆಲ್ ದ ಬೆಸ್ಟ್, ಐ ಲವ್ ಯು, ಬೈ.